महान ज्ञान गुण सागर जय कपीस तिहुलोक उजागर अतुलित बल धाम श्रीराम जय राम जय जय राम ಆ ರಾಮನಾಮವನ್ನು ನಿರಂತರ ಪಠನೆ ಮಾಡಿದ್ರೆ ಹನುಮ ತೃಪ್ತನಾಗ್ತಾನೆ, ಬೇಡಿದ ವರಗಳನ್ನ ಶೀಘ್ರವಾಗಿ ದಯಪಾಲಿಸ್ತಾನೆ. ಎಲ್ಲರ ಕಣ್ಗಳಲ್ಲೂ ನಿಂತಿರ್ತಕ್ಕಂತಹ ಪುನೀತ್ ರಾಜ್ಕುಮಾರ್ ದೇಹ ಮಾತ್ರ ಇಲ್ಲ, ಆದ್ರೆ ಅವರ ಆತ್ಮ ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಇದೆ. ಈ ಮಹಾಯಜ್ಞದಲ್ಲಿ ತಾವೆಲ್ಲರೂ ಸಹಿತ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ, ನಿಮ್ಮೆಲ್ಲರ ಮನೋಕಾಮನೆ ಶೀಘ್ರವಾಗಿ ಸಿದ್ಧಿಯಾಗಲಿ. ವೀಕ್ಷಿಸಿ ವಿಶೇಷ ಮಹಾಶಿವಾಡಿ ಎದು ಶನಿವಾರ ಬೆಳಗ್ಗೆ 8ಕ್ಕೆ. ನಮಸ್ಕಾರ. ಜೀ ಕನ್ನಡ ವಾಹಿನಿಯ ಸಮಸ್ತ ವೀಕ್ಷಕರಿಗೆಲ್ಲ ರಾಮರಾಜ್ ಅರ್ಪಿಸುವ ಕಾರ್ತಿಕ ಮಾಸದ ಶುಭ ಗುರುವಾರದ ವಿಶೇಷ ಮಹರ್ಷಿವಾಣಿ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸುಸ್ವಾಗತ. ಪವರ್ಡ್ ಬೈ ಮಾಲ್ಗುಡಿ ಕಾಂಟಿನೆಂಟಲ್ ಫಿಲ್ಟರ್ ಕಾಫಿ. ಪಾರಂಪರ್ಯವಾದ ಶ್ರೇಷ್ಠವಾದ ಫಿಲ್ಟರ್ ಕಾಫಿ ಅಂದರೆ ಅದು ಮಾಲ್ಗುಡಿ ಕಾಂಟಿನೆಂಟಲ್ ಫಿಲ್ಟರ್ ಕಾಫಿ. ನಿಮ್ಮ ಪ್ರತಿ ದಿನದ ಶುಭಾರಂಭವಾಗಲಿ, ಮಾಲ್ಗುಡಿ ಕಾಂಟಿನೆಂಟಲ್ ಫಿಲ್ಟರ್ ಕಾಫಿಯನ್ನು ಸವಿಯೋದರೊಂದಿಗೆ ಅಂತ ಹೇಳ್ತಾ ಇನ್ನು ಸ್ಪೆಷಲ್ ಪಾರ್ಟ್ನರ್ಸ್ ಅಮೃತ ಬಿಂದು. ಹೊಟ್ಟೆ ನೋವು, ಹೊಟ್ಟೆ ಹುಣ್ಣು, ಎದೆಯುರಿ, ಆಸಿಡಿಟಿ, ಗ್ಯಾಸ್ಟ್ರಿಕ್, ಅಜೀರ್ಣ ಇಂತಹ ಹೊಟ್ಟೆಗೆ ಸಂಬಂಧಪಟ್ಟಂತಹ ಎಲ್ಲಾ ಸಮಸ್ಯೆಗಳಿಗೂ ರಾಮಬಾಣದಂತೆ ಕೆಲಸ ಮಾಡುತ್ತೆ ಅಮೃತ ಬಿಂದು. ಅಷ್ಟೇ ಅಲ್ಲದೆ ಇತ್ತೀಚೆಗಷ್ಟೇ ಲೋಕಾರ್ಪಣೆಯಾಗಿರುವಂತಹ ಡಾ ಮಹರ್ಷಿ ಆನಂದ್ ಗುರುಜಿಯವರ ಬ್ರಹ್ಮರ್ಷಿ ಆನಂದ ಸಿದ್ಧಿಪೀಠಂ ಸಂಸ್ಥಾನ ಮತ್ತು ಅಮೃತ ಬಿಂದು ಅವರ ಡಯಾಬಿಟಿಕ್ ರಿಸರ್ಚ್ ಅಭಿವೃದ್ಧಿಪಡಿಸಿದೆ. ಶೇಕಡಾ 100ಕ್ಕೆ 100ರಷ್ಟು ಆಯುರ್ವೇದಿಕ ಅಂಶಗಳನ್ನು ಹೊಂದಿರುವಂತಹ ಸಕ್ಕರೆ ಕಾಯಿಲೆ ನಿಯಂತ್ರಣಕ್ಕಾಗಿ ಇರುವಂತದ್ದು ಮಧುಮೇಹ ನಿವಾರಣಾ ಚೂರ್ಣ. ಮಧುಮೇಹ ನಿವಾರಣಾ ಚೂರ್ಣ ಈಗ ಮಧುಮೇಹ ಎನ್ ಆಗಿದೆ. ನಿಮ್ಮ ಸಮೀಪದ ಎಲ್ಲಾ ಮೆಡಿಕಲ್ ಸ್ಟೋರ್ಗಳಲ್ಲೂ ಕೂಡ ಲಭ್ಯ ಇದೆ, ಖಂಡಿತವಾಗಿ ಕೊಂಡ್ಕೊಳ್ಳಿ. ಅಷ್ಟೇ ಅಲ್ಲದೆ ವೀಕ್ಷಕರೇ, ಇಂದಿನ ಕಲುಷಿತ ಸಾಂಕ್ರಾಮಿಕ ರೋಗದಿಂದ ನಾವೆಲ್ಲರೂ ಪಾರಾಗಬೇಕು ಅಂದರೆ ಇರುವಂತಹ ಏಕಮಾತ್ರ ಉಪಾಯ ನಮ್ಮ ದೇಹದಲ್ಲಿ ಇರುವ ರೋಗ ನಿರೋಧಕ ಶಕ್ತಿಯನ್ನ, ಪ್ರತಿರೋಧಕ ಶಕ್ತಿಯನ್ನ ಹೆಚ್ಚಿಸಿಕೊಳ್ಬೇಕು, ಆ ಮೂಲಕ ಆರೋಗ್ಯವನ್ನ ವೃದ್ಧಿಸಿಕೊಳ್ಬೇಕು. ಅದಕ್ಕಾಗಿ ಏನ್ ಮಾಡಬೇಕು ಅಂದರೆ ಪ್ರತಿದಿನ ಅಮೃತ ಬಿಂದುವನ್ನ ಸೇವಿಸಬೇಕು. ಸೇವಿಸೋಣ ಪ್ರತಿದಿನ ಅಮೃತ ಬಿಂದು. ಎಬಿ ಪ್ರಾಪರ್ಟೀಸ್ ವೀಕ್ಷಕರೇ, ಎಬಿ ಪ್ರಾಪರ್ಟೀಸ್ ಅವರು ಈಗ ಹೊಸದಾದಂತಹ ಒಂದು ವಿಶೇಷ ಯೋಜನೆಯನ್ನು ಪ್ರಾರಂಭ ಮಾಡಿದ್ದಾರೆ. ತುಮಕೂರು ರಸ್ತೆ ನೆಲಮಂಗಲದ ಹತ್ತಿರ ಇಲ್ಲಿ ತಕ್ಷಣ ನೋಂದಣಿ ಮತ್ತು ನಿರ್ಮಾಣಕ್ಕೆ ಸಿದ್ಧವಿರುವಂತಹ ಬಡಾವಣೆ ಲಭ್ಯ ಇದೆ. ಹಾಗಾಗಿ ತಕ್ಷಣ ಖರೀದಿ ಮಾಡುವಂತಹವರಿಗೆ ನೋಂದಣಿ ವೆಚ್ಚ ಉಚಿತ. ಕೈಗೆಟಕುವಂತಹ ದರದಲ್ಲಿ 20-30 ನಿವೇಶನವನ್ನು ನೀವು ಈಗ ಕೊಂಡ್ಕೊಳ್ಬಹುದು, ಕೇವಲ 4.5 ಲಕ್ಷ ರೂಪಾಯಿಗಳಿಗೆ ಮಾತ್ರ. ಖಂಡಿತವಾಗಿಯೂ ಸಂಪರ್ಕ ಮಾಡಬಹುದು ಎಬಿ ಪ್ರಾಪರ್ಟೀಸ್. ಮತ್ತು ಶ್ರೀಕೃಷ್ಣಾಗಿ ಕೊಳಲು ನವಿಲು ಗರಿಯ ಗುರುತಿನ ಶ್ರೀಕೃಷ್ಣ ತುಪ್ಪ, ಶುದ್ಧ ಹಸುವಿನ ತುಪ್ಪ. ಇದನ್ನ ತಿಂದರೆ ದೇಹಕ್ಕೆ ಕೊಬ್ಬಿನ ಅಂಶ ಸೇರೋದಿಲ್ಲ, ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತೆ. ಅಷ್ಟೇ ಅಲ್ಲದೆ ಆರೋಗ್ಯವನ್ನ ಸಹ ಇದು ಕಾಪಾಡುತ್ತೆ. ಹಾಗಾಗಿ ಖಂಡಿತವಾಗಿ ಸೇವಿಸಿ ಆರೋಗ್ಯವಂತರಾಗಿರಿ. ಶ್ರೀಕೃಷ್ಣ ತುಪ್ಪ, ಶುದ್ಧ ಹಸುವಿನ ತುಪ್ಪ ಹಾಗೂ ಡಿವೈನ್ ಪಾರ್ಟ್ನರ್ ದೀಪಂ ಲ್ಯಾಂಪ್ ಆಯಿಲ್. ದೀಪದ ಬೆಳಕಿನಲ್ಲಿ ಒಂದು ದೈವಿಕ ಅನುಭವ. ಇದು 5 ವಿಶೇಷ ತೈಲಗಳ ಮಿಶ್ರಣವಾಗಿದ್ದು ಖಂಡಿತವಾಗಿಯೂ ಇದನ್ನ ಬಳಸಿ ನೋಡಿ, ಶುಭ ಫಲಗಳನ್ನ ನಿಮ್ಮದಾಗಿಸ್ಕೊಳ್ಳಿ. ಡಿವೈನ್ ಪಾರ್ಟ್ನರ್ ದೀಪಂ ಲ್ಯಾಂಪ್ ಆಯಿಲ್ ಅಂತ ಹೇಳ್ತಾ ವೀಕ್ಷಕರೇ, ಇದು ಶುಭ ಗುರುವಾರದ ವಿಶೇಷ ಮಹರ್ಷಿವಾಣಿ ನೇರ ಪ್ರಸಾರ ಕಾರ್ಯಕ್ರಮ. ಇದೇ ಬರುವ ಶನಿವಾರ ವಿಶೇಷ ಮಹರ್ಷಿವಾಣಿ ಕಾರ್ಯಕ್ರಮ ಪ್ರಸಾರವಾಗುತ್ತೆ. ಇತ್ತೀಚೆಗಷ್ಟೇ ಡಾಕ್ಟರ್ ಮಹರ್ಷಿ ಆನಂದ್ ಗುರುಜಿಯವರು ಬಾಗೇಪಲ್ಲಿಯ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯಕ್ಕೆ ತೆರಳಿದ್ರು. ಅಲ್ಲಿ ಸಹಸ್ರ ಮೋದಕ ಗಣಪತಿ ಹೋಮವನ್ನ ಬಹಳ ವಿಶೇಷವಾಗಿ ನಿರ್ವಹಿಸಲಾಯಿತು. ಇದರ ಜೊತೆಗೆ ಕನ್ನಡ ರಾಜ್ಯೋತ್ಸವ ಹಬ್ಬವನ್ನ ಬಹಳ ಸಂಭ್ರಮದಿಂದ ಆಚರಿಸಲಾಯಿತು ಬೆಂಗಳೂರಿನ ಗಾಂಧಿನಗರದಲ್ಲಿ ಮತ್ತು ಜಯನಗರ 4ನೇ ಬ್ಲಾಕ್ನಲ್ಲಿ. ಈ ವಿಶೇಷ ಕಾರ್ಯಕ್ರಮಗಳೆಲ್ಲ ಹೇಗಿತ್ತು ಅಂತ ನೋಡಬೇಕು ಅಂದ್ರೆ ಇದೇ ಬರುವ ಶನಿವಾರದ ಮಹರ್ಷಿವಾಣಿ ಕಾರ್ಯಕ್ರಮವನ್ನ ತಪ್ಪದೇ ವೀಕ್ಷಿಸಿ ಅಂತ ಹೇಳ್ತಾ ಇನ್ನು ವೀಕ್ಷಕರೇ, ಇದೇ ಬರುವ ಶುಕ್ರವಾರ ಅಂದ್ರೆ 19ನೇ ತಾರೀಕು ಸಂಭವಿಸ್ತಾ ಇದೆ ಚಂದ್ರಗ್ರಹಣ. ಚಂದ್ರಗ್ರಹಣ ಭಾರತಕ್ಕೆ ಗೋಚರಿಸದೆ ಇದ್ರೂ ಸಹ ಸೂರ್ಯ ಮತ್ತು ಚಂದ್ರ ಒಬ್ಬರೇ ಇರೋದ್ರಿಂದ ಗ್ರಹಣದ ಪ್ರಭಾವ ಖಂಡಿತವಾಗಿಯೂ ಒಂದಿಷ್ಟು ರಾಶಿಗಳ ಮೇಲೆ ಇದ್ದೇ ಇರುತ್ತೆ. ಹಾಗಾಗಿ ಒಂದಿಷ್ಟು ರಾಶಿಗಳಿಗೆ ಶುಭ ಫಲ ಇರುತ್ತೆ ಅಥವಾ ಅಶುಭ ಫಲ ಕೂಡ ಇರುತ್ತೆ. ಯಾವ ರಾಶಿಗಳಿಗೆ ಶುಭ, ಯಾವ ರಾಶಿಗಳವರಿಗೆ ಅಶುಭ ಅನ್ನೋದನ್ನ ತಿಳಿಸ್ಕೊಡ್ತಾರೆ ಗುರುಜಿಯವರು. ಜೊತೆಗೆ ಗ್ರಹಣದ ಪ್ರಭಾವಕ್ಕಾಗಿ, ಅದರ ಪರಿಣಾಮ ಬೀಳದೇ ಇರಲಿಕ್ಕಾಗಿ ಆ ಅನುಷ್ಠಾನವನ್ನ ಹೇಗೆ ಮಾಡಬೇಕು,
ದೋಷಗಳ ಪರಿಹಾರವನ್ನು ಹೇಗೆ ಮಾಡ್ಕೊಳ್ಬೇಕು ಅಂತ ಅಂದರೆ ವಿಶೇಷವಾದಂತಹ ಅನುಷ್ಠಾನವನ್ನು ತಂತ್ರಸಾರವನ್ನು ಮಾಡೋದ್ರ ಮುಖಾಂತರ. ಯಾವ ಅನುಷ್ಠಾನವನ್ನು ಮಾಡಬೇಕು ಮತ್ತು ಇದೇ ಬರುವ ಶುಕ್ರವಾರ ಗ್ರಹಣದ ಜೊತೆಗೆ ಹುಣ್ಣಿಮೆ ಕೂಡ ಇರೋದ್ರಿಂದ ಆ ದಿನ ಅನುಷ್ಠಾನ ಮಾಡೋದು ಬಹಳ ಒಳ್ಳೆಯದು ಅಂತ ಗುರು ತಿಳಿಸ್ತಾ ಇದ್ರು. ಗ್ರಹಣಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ವಿಶೇಷ ವಿಚಾರಗಳನ್ನ ಮಹತ್ವಪೂರ್ಣ ಮಾಹಿತಿಗಳನ್ನ ಇವತ್ತಿನ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಗುರು ತಿಳಿಸ್ಕೊಡ್ತಾರೆ. ಇದರ ಜೊತೆಗೆ ಚಂದ್ರಗ್ರಹಣದ ಮತ್ತು ಹುಣ್ಣಿಮೆಯ ಅನುಷ್ಠಾನಕ್ಕಾಗಿ ತಂತ್ರಸಾರವನ್ನ ಮಾಡಲಿಕ್ಕಾಗಿ ಒಂದು ರಕ್ಷೆಯನ್ನ ಕಪ್ಪು ಅಥವಾ ಅಂಜನವನ್ನ ಸಿದ್ಧಪಡಿಸಿಕೊಳ್ಬೇಕಾಗುತ್ತೆ. ಅದಕ್ಕಾಗಿ ಯಾವೆಲ್ಲ ವನಸ್ಸುಗಳನ್ನ ನಾವು ಸಂಗ್ರಹ ಮಾಡಬೇಕು ಅನ್ನೋದನ್ನ ಈಗಾಗಲೇ ಖುಷಿಯವರು ನಿನ್ನೆ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಟ್ಟಿದ್ರು, ಮತ್ತೊಮ್ಮೆ ತಿಳಿಸ್ಕೊಡ್ತೀನಿ, ನೋಟ್ ಡೌನ್ ಮಾಡ್ಕೊಳ್ಳಿ. ಅಂಗೈ ಅಗಲದಷ್ಟು ಬೇಕಾಗುತ್ತೆ ಭುಜಪತ್ರೆ ಅಂಗೈ ಅಗಲದಷ್ಟು. ಮಾವಿನ ಎಲೆ ಒಣಗಿದ್ದು ಸಿಕ್ಕರೆ ತುಂಬಾ ಒಳ್ಳೇದು ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಇದರ ಜೊತೆಗೆ ಇಡಿಯಾಗಿರುವಂತಹ ಏಲಕ್ಕಿ ಒಂದು, ಜಾಕಾಯಿ ಒಂದು, ಸೂಜಿ ಅಥವಾ ದಬ್ಬಳ ಒಂದು, ಅರಿಶಿನದ ಕೊಂಬು ಒಂದು, ಮಣ್ಣಿನ ದೀಪ ನಾಲ್ಕು, ಹಸಿದಾರದ ಉಂಡೆ ಮತ್ತು ಪಚ್ಕರ್ಪೂರ ಅಥವಾ ತುಪ್ಪ, ಇದಿಷ್ಟು ಬೇಕಾಗುತ್ತೆ. ಮತ್ತೊಮ್ಮೆ ತಿಳಿಸ್ಕೊಡ್ತೀನಿ, ಅಂಗೈ ಅಗಲದಷ್ಟು ಭುಜಪತ್ರೆ, ಒಣಗಿರುವಂತಹ ಮಾವಿನ ಎಲೆ, ಇಡಿಯಾದಂತಹ ಏಲಕ್ಕಿ ಒಂದು, ಜಾಕಾಯಿ ಒಂದು, ಸೂಜಿ ಅಥವಾ ದಬ್ಬಳ ಒಂದು, ಅರಿಶಿನದ ಕೊಂಬು ಒಂದು, ಮಣ್ಣಿನ ಹಣತೆ ನಾಲ್ಕು, ಹಸಿದಾರದ ಉಂಡೆ ಮತ್ತು ಪಚ್ಕರ್ಪೂರ ಅಥವಾ ತುಪ್ಪ, ಇದಿಷ್ಟು ಸಾಮಗ್ರಿಗಳನ್ನ ನೀವು ಸಿದ್ಧಪಡಿಸಿಟ್ಕೊಳ್ಳಿ. ಇದೇ ಬರುವ ಶುಕ್ರವಾರದ ವಿಶೇಷ ಮಹರ್ಷಿವಾಣಿ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಚಂದ್ರಗ್ರಹಣದ ವಿಶೇಷ ದೋಷಗಳ ಪರಿಹಾರಕ್ಕಾಗಿ ಅನುಷ್ಠಾನವನ್ನ ತಂತ್ರಸಾರವನ್ನ ಯಾವ ರೀತಿ ಮಾಡಿಕೊಳ್ಬೇಕು ಗುರುಜನರು ತಿಳಿಸ್ಕೊಡ್ತಾ ಹೋಗ್ತಾರೆ. ಅದನ್ನ ನೀವು ಕೂಡ ನಿಮ್ಮ ವಾಸ್ತುಗೃಹದಲ್ಲಿ ಕ್ರಮಬದ್ಧವಾಗಿ ಪಾಲಿಸಿ ಅಂತ ಹೇಳ್ತಾ, ಇನ್ನು ಗುರುಜಿಯವರ ಅಪಾಯಿಂಟ್ಮೆಂಟ್ ಬೇಕು ಅಂತ ಅಂದ್ರೆ ಇರುವಂತಹ ದೂರವಾಣಿ ಸಂಖ್ಯೆಗಳು 9742600055, 9742600055. ಮತ್ತೊಂದು ದೂರವಾಣಿ ಸಂಖ್ಯೆ 9482509795, 9482509759. ಇಲ್ಲಿಗೆ ನೀವು ಕರೆ ಮಾಡಿದ್ರೆ ನಿಮಗೆ ಯಾವಾಗ ಅಪಾಯಿಂಟ್ಮೆಂಟ್ ಸಿಗ್ಬಹುದು ಅನ್ನೋದ್ರ ಬಗ್ಗೆ ಸ್ಪಷ್ಟವಾದ ಮಾಹಿತಿಯನ್ನ ಆಶ್ರಮದ ಸಿಬ್ಬಂದಿ ವರ್ಗದವರು ತಿಳಿಸ್ಕೊಡ್ತಾರೆ. ಖಂಡಿತವಾಗಿಯೂ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತಗೊಳ್ಳಿ ಅಂತ ಹೇಳ್ತಾ, ಮನೆ ಹಾಗಿದ್ರೆ ಗುರುವಾರದ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮವನ್ನ ಈಗ ಪ್ರಾರಂಭ ಮಾಡೋಣ. ಮೊದಲಿಗೆ ಗುರುಜನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶ್ರೀಯುತರು ಸಾಮುದ್ರಿಕ ಶಿರೋಮಣಿ ಸ್ವರ ಸರ್ವಜ್ಞ ದರ್ಪಣಾಂಜನ ಚಕ್ಷುರ್ಮತಿ ವಿದ್ಯಾ ನಿಪುಣ ಶ್ರೀ ವಿದ್ಯೋಪಾಸಕ ರತ್ನ ಅಥರ್ವಣ ಪರಿಹಾರ ಪ್ರವೀಣ ವನಸಿರಿ ಆಯುರ್ವೇದ ರತ್ನರು ಮತ್ತು ರಾಜ್ಯದ ಧಾರ್ಮಿಕ ಪರಿಷತ್ನ ಸದಸ್ಯರು ಆಗಿರುವಂತಹ ಶ್ರೀ ಶ್ರೀ ಡಾಕ್ಟರ್ ಮಹರ್ಷಿ ಆನಂದ್ ಗುರುಜಿಯವರು ಮನೆ ಹಾಗಿದ್ರೆ ಗುರುಜನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಬರ್ಮಾಡ್ಕೊಳ್ಳೋಣ. ಗುರುಜಿ ನಮಸ್ಕಾರ, ಕಾರ್ಯಕ್ರಮಕ್ಕೆ ಭಕ್ತಿ ಪೂರ್ವಕ ಸುಸ್ವಾಗತ. ನಮಸ್ತೆ ಮಾ. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭೋರೋಗಿಣಾಂ ನಿಧೇ ಸರ್ವವಿದ್ಯಾನಾಂ ಶ್ರೀಂ ದಕ್ಷಿಣಾಮೂರ್ತಯೇ ನಮೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಜಾಂಬಜದಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಭಾರತೀಯರ್ಮಣ ಮುಖ್ಯ ಪ್ರಾಣಾಂತರ್ಗದಿಷ್ಟದೇವತಾ ಕುಲದೇವತಾತ್ಮಕ ಶ್ರೀ ಗುರುರಾಘವೇಂದ್ರ ದೇವತಾಭ್ಯೋ ನಮಃ. ಜಗದ್ಗುರು ಆದಿಶಂಕರಾಚಾರ್ಯ ಮಹಾರಾಜ್ ಕೀ ಜೈ. ಓಂ ಭಗವಾನ್ ಶಿರಡಿ ಸದ್ಗುರು ಸಾಯಿನಾಥ ಮಹಾರಾಜ್ ಕೀ ಜೈ. ಜೈ ಗುರುದತ್ತ ಮಹಾರಾಜ್ ಕೀ ಜೈ. ಗಣಗಾಪುರದಲ್ಲಿರ್ತಕ್ಕಂತಹ ಗುರುದತ್ತ ಮಹಾರಾಜರಿಗೆ ನಾಳೆ ಬಹಳ ವಿಶೇಷವಾಗಿರ್ತಕ್ಕಂಥ ದಿನ. ಯಾಕೆಂದರೆ ಗುರು ಪ್ರಾರ್ಥನೆ, ಗುರು ಅನುಗ್ರಹ, ಗುರುವಿನ ಮಾರ್ಗದರ್ಶನ, ಜೊತೆಗೆ ಆ ಗುರುವಿನ ವಿಶೇಷವಾಗಿರ್ತಕ್ಕಂಥ ಸಾನ್ನಿಧ್ಯಗಳ ದರ್ಶನ, ಗುರುಪಾದಿಕೆಗಳ ದರ್ಶನ, ನಾಳೆ ಹುಣ್ಣಿಮೆ ಮಾಡೋದು ಬಹಳ ವಿಶೇಷ ಅಂತ ಹೇಳ್ತಾರೆ. ಹಾಗಾಗಿ ಸಾಕಷ್ಟು ಜನ ಹುಣ್ಣಿಮೆಯಲ್ಲಿ ಅಂದರೆ ಹುಣ್ಣಿಮೆಯ ಅನುಷ್ಠಾನ, ಅದರಲ್ಲೂ ನಾಳಿನ ಹುಣ್ಣಿಮೆ ಭೀಮಾ ನದಿ ತೀರದಲ್ಲಿರ್ತಕ್ಕಂಥ ಗಾಣಗಾಪುರದ ಆ ವಿಶೇಷವಾಗಿರ್ತಕ್ಕಂಥ ಗುರುದತ್ತ ಮಂದಿರದಲ್ಲಿ ನಾಳೆ ವಿಶೇಷವಾದಂಥ ಅನುಷ್ಠಾನವಿದೆ. ಹಾಗಾಗಿ ಸಾಕಷ್ಟು ಜನ ಭಕ್ತರು ಅಲ್ಲಿಗೆ ಹೋಗಿ ಭಗವಂತನ ದರ್ಶನ ಮಾಡಿ ಬರ್ತಾರೆ, ಜನ್ಮದಾರಭ್ಯ ಇರತಕ್ಕಂಥ ಕರ್ಮಫಲಗಳನ್ನು ದೂರ ಮಾಡಿಕೊಳ್ತಾರೆ. ಅಂತಹ ಒಂದು ವಿಶೇಷವಾಗಿರುವ ಸಾನ್ನಿಧ್ಯ ಗುರು ದತ್ತಕ್ಷೇತ್ರ ಗಣಗಾಪುರ. ಒಳ್ಳೇದಾಗಲಿ. ನಾಳೆ ಗ್ರಹಣ ಮತ್ತು ಹುಣ್ಣಿಮೆ ಅನುಷ್ಠಾನಕ್ಕಾಗಿ ಯಾವ ರೀತಿ ಸಿದ್ಧತೆ ಮಾಡಿಕೊಳ್ಬೇಕು? ನಾಳೆ ಬಹಳ ವಿಶೇಷವಾಗಿರತಕ್ಕಂಥ ದಿನ. ಹುಣ್ಣಿಮೆ ಜೊತೆಗೆ ಗ್ರಹಣ ಜೊತೆಗೆ ನಾಳಿನ ವಿಶೇಷತೆ, ಕಾರ್ತಿಕ ಮಾಸದ ಕಾರ್ತಿಕ ಹುಣ್ಣಿಮೆ ಅಂದರೆ ಅದು ಬಹಳ ವಿಶೇಷ. ಎಲ್ಲೆಲ್ಲೂ ದೀಪಗಳ ಹಬ್ಬ. ನಾಳೆ ಸತ್ಯ ಪ್ರತಿಯೊಂದು ದೇವಾಲಯಗಳಲ್ಲೂ ವಿಷ್ಣು ದೀಪ ಇದೆ, ಶಿವದೀಪ ಇದೆ. ವಿಷ್ಣು ಆಲಯದಲ್ಲೂ ದೀಪೋತ್ಸವ ಮತ್ತು ಶಿವನ ಆಲಯದಲ್ಲೂ ದೀಪೋತ್ಸವ, ಎರಡೂ ಕಡೆ ದೀಪಗಳಿದೆ. ಅದರಲ್ಲೂ ನಾಳೆ ಬಹಳ ವಿಶೇಷವಾಗಿರತಕ್ಕಂಥದ್ದು, ನಾಳೆ ಸಂಜಾಕಾಲ ಯಾರೇ ಆದರೂ ತಮ್ಮ ತಮ್ಮ ಮನೆಗಳ ಮುಂಭಾಗದಲ್ಲಿ ತುಳಸಿ ಗಿಡದ ಸಾನ್ನಿಧ್ಯದಲ್ಲಿ ಮನೆ ಮುಂಭಾಗ ಪ್ರಥಮ ದ್ವಾರ ಆ ದ್ವಾರದ ಮುಂಭಾಗದಲ್ಲಿ ಹಚ್ಚುವಂಥ ದೀಪ ಸಾಕಷ್ಟು ಶ್ರೇಯಸ್ಕರವಾಗಿರ್ತಕ್ಕಂಥದ್ದು, ಯಶಸ್ಸನ್ನು ದಯಪಾಲಿಸ್ತಕ್ಕಂಥದ್ದು. ಹಾಗಾಗಿ
ಬಹಳ ವಿಶೇಷವಾಗಿರ್ತಕ್ಕಂತಹ ದಿನ ನಾಳೆ. ನಾಳೆ ಮಾತ್ರ ತಾವೆಲ್ಲರೂ ಸಹಿತ ಶ್ರದ್ಧಾಭಕ್ತಿಯಿಂದ ನಿಮ್ಮ ನಿಮ್ಮ ಕುಟುಂಬದ ನಿಮ್ಮ ನಿಮ್ಮ ಮನೆಯಲ್ಲಿ ಇರತಕ್ಕಂಥ ಹಿರಿಯರ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಹಿರಿಯರ ಆಶೀರ್ವಾದದೊಂದಿಗೆ ದೀಪವನ್ನು ಹಚ್ಚಿ ನೀವು ಪ್ರಾರ್ಥನೆಯನ್ನು ಸಲ್ಲಿಸಿ. ಅಂತಹ ವಿಶೇಷವಾಗಿರತಕ್ಕಂಥ ದಿನ. ಇದರ ಜೊತೆಗೆ ಮತ್ತೊಂದು ವಿಶೇಷ ಇದೆ. ಗ್ರಹಣ ಆದ್ದರಿಂದ ಗ್ರಹಣ ಹಗಲಲ್ಲಿ ಆಗೋಗುತ್ತೆ. ಹಗಲಲ್ಲಿ ಬೆಳಕಿನ ನಮಗೆ ಸೂರ್ಯನ ಕಿರಣಗಳಿದ್ದಾಗ ಗ್ರಹಣ, ಆದರೆ ಒಂದು ಭಾಗಕ್ಕೆ ರಾತ್ರಿ ಆಗುತ್ತೆ, ಮತ್ತೊಂದು ಭಾಗಕ್ಕೆ ಹಗಲು ಆಗುತ್ತೆ. ಅದು ರಾತ್ರಿ ಹಗಲು ಅಂದರೆ ಭೂಮಂಡಲ ಇರತಕ್ಕಂಥ ರೀತಿ ಹಾಗೆ. ಅದಕ್ಕಾಗಿ ನಮ್ಮ ಭಾರತ ದೇಶಕ್ಕೆ ಈ ಒಂದು ಚಂದ್ರಗ್ರಹಣ ಕಾಣುವುದಿಲ್ಲ ಎಂಬತಕ್ಕಂಥದ್ದಿದೆ. ಗ್ರಹಣ ಕಾಣುವುದಿಲ್ಲ ಎಂಬತಕ್ಕಂಥದ್ದಿದೆ, ವಿನಃ ಗ್ರಹಣ ಇದೆ ಎಂಬತಕ್ಕಂಥದ್ದು ಸ್ಪಷ್ಟವಾಗಿದೆ. ಇದನ್ನು ಅರ್ಥ ಮಾಡಿಕೊಳ್ಳಿ. ಗ್ರಹಣ ನಮಗೆ ಕಾಣುವುದಿಲ್ಲ, ಅದರಿಂದ ಯಾವುದು ಕಾಣಲ್ವೋ ಅದಕ್ಕೆ ನಮಗೆ ಆಚರಣೆ ಇಲ್ಲ. ಆದರೆ ಗ್ರಹಣ ಇರೋದು ಸತ್ಯ ಅಲ್ವಾ? ಆ ಗ್ರಹಣ ಇರತಕ್ಕಂಥದ್ದು ಸತ್ಯವಾದ್ದರಿಂದ ಈ ಸಮಯದಲ್ಲಿ ಮಾಡುವಂತಹ ತಂತ್ರಸಾರಗಳನ್ನು, ಒಂದಿಷ್ಟು ಕ್ರಮಬದ್ಧವಾದಂತಹ ತಂತ್ರಸಾರಗಳನ್ನು ಮಾಡಿಕೊಂಡ್ರೆ ಅದರ ಫಲಾಫಲಗಳನ್ನು ಅಷ್ಟೇ ಬೇಗ ಸಿದ್ಧಿಸಿಕೊಳ್ಳೋದು. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಕುಟುಂಬಗಳಲ್ಲಿ ಆಗ್ತಿರ್ತಕ್ಕಂಥ ಕಲಹ, ವ್ಯವಹಾರಗಳಲ್ಲಿ ಸಿದ್ಧಿ ಆಗಿರತಕ್ಕಂಥದ್ದು, ವ್ಯಾಪಾರ ವ್ಯವಹಾರ ಕೈಗೆಟಕದಿರತಕ್ಕಂಥದ್ದು, ಎಷ್ಟೇ ಶ್ರಮಪಟ್ಟು ಮಾಡಿದ್ರೂ ಅದರ ಲಾಭ ಇಲ್ಲದಿರತಕ್ಕಂಥದ್ದು, ಸಮಸ್ಯೆ ಎಂಬತಕ್ಕಂಥದ್ದು ಮೇಲಿಂದ ಮೇಲೆ ಸಮಸ್ಯೆ ಎದುರಾಗ್ತಿರ್ತಕ್ಕಂಥದ್ದು, ಇದಕ್ಕೊಂದು ಪರಿಹಾರ ಬೇಕು. ಆ ಪರಿಹಾರವನ್ನು ಕಂಡುಕೊಳ್ಳುವಂತಹ ಒಂದು ಸುಂದರವಾದಂತಹ ಸುಲಭರಾದಂಥ ಮಾರ್ಗ ಅಂದರೆ ಈ ಒಂದು ಗ್ರಹಣ ಕಾಲಗಳಲ್ಲಿ ನಾವು ಮಾಡುವಂಥ ತಂತ್ರಸಾರ. ಆದರೆ ಇದರ ಹಿಂದೆ ಮತ್ತೊಂದು ಗ್ರಹಣ ಬಂದುಬಿಡುತ್ತೆ. ಅದಕ್ಕಾಗಿ ನಾವೇನು ಮಾಡಬೇಕು? ಚಿಕ್ಕದಾಗಿ ಪುಟ್ಟದಾಗಿ ಸ್ವಲ್ಪ ಮಾತ್ರ ಮಾಡಿಕೊಂಡ್ರೆ ಸಾಕು. ಯಾಕೆಂದರೆ ಯಾವುದೇ ತಂತ್ರಸಾರಗಳನ್ನು ಮಾಡಿದ್ರು, ಯಾವುದೇ ಕಪ್ಪು ಅಂಜನಗಳನ್ನು, ಯಾವುದೇ ಒಂದು ನಮಗೆ ವಿಶೇಷವಾದಂಥ ಒಂದು ಮಹಾಪ್ರಸಾದವನ್ನು ಸಿದ್ಧಿಪಡಿಸ್ಕೊಳ್ಬೇಕಾದ್ರೆ ಅಲ್ಲಿಗೆ ಮುಂದೆ ಬರ್ತಕ್ಕಂಥ ಗ್ರಹಣದವರೆಗೂ ಮಾತ್ರ ಶಕ್ತಿ. ಇದನ್ನು ಅರ್ಥ ಮಾಡಿಕೊಳ್ಳಿ. ಒಂದು ಗ್ರಹಣದಿಂದ ಮತ್ತೊಂದು ಗ್ರಹಣದ ಮಧ್ಯದಲ್ಲಿರುವಂತಹ ದಿನಗಳು ಮಾತ್ರ ಅದರ ಫಲ. ಇದಾದ ನಂತರ ಇನ್ನು 15 ದಿವಸಕ್ಕೋ ಅಥವಾ ತಿಂಗಳಿಗೋ 2 ತಿಂಗಳಿಗೋ ಇನ್ನೊಂದು ಗ್ರಹಣ ಬಂತು ಅಂದ್ಕೊಳ್ಳಿ, ನೀವಿಲ್ಲಿ ಮಾಡಿರ್ತಕ್ಕಂಥ ಈ ಪದಾರ್ಥದ ಸಂಪೂರ್ಣ ಶಕ್ತಿ ಕಳ್ಕೊಳ್ಳುತ್ತೆ. ಪುನಃ ನೀವು ಆ ಗ್ರಹಣಕ್ಕೆ ಹೊಸದಾಗಿ ಮಾಡಬೇಕು. ಇದು ನಾನು ಹೇಳೋ ಮಾತಲ್ಲ, ಧರ್ಮಶಾಸ್ತ್ರದಲ್ಲಿ, ಅಥರ್ವಣ ವೇದದಲ್ಲಿ, ಗ್ರಂಥಗಳ ಆಧಾರ ಪ್ರಕಾರ ಇರತಕ್ಕಂಥದ್ದು. ವಾಸ್ತುಗೃಹಗಳಲ್ಲಿ ಕೆಲವರು ಹೇಳ್ತಾರೆ, ನಾನು ನಿಮಗೆ ಪರ್ಮನೆಂಟಾಗಿ ಒಂದು ವಸ್ತು ಮಾಡಿಕೊಟ್ಬಿಡ್ತೇನೆ, ಇದು ನಿಮಗೆ ಜೀವನದಾದ್ಯಂತ ನಿಮ್ಮನ್ನು ಕಾಪಾಡುತ್ತೆ. ಖಂಡಿತ ಕಾಪಾಡೋಕ್ಕಾಗಲ್ಲ. ಅದು ಗ್ರಹಣ ಕಾಲ ಬಂತು ಅಂದರೆ ಸಂಪೂರ್ಣವಾಗಿ ಹೊಸದಾಗಿ ಮಾಡಬೇಕು. ಆದರೆ ಒಂದಕ್ಕೆ ಒಂದು ವಿಶೇಷವಾದ ಶಕ್ತಿ ಇದೆ, ಇಲ್ಲ ಅಂತ ನಾನು ಹೇಳುವುದಿಲ್ಲ. ಹೇಗೆ ಅಂದರೆ, ಬೆಳ್ಳಿಯ ಚಕ್ರಗಳಿಗೆ, ಕೆಲವು ಯಂತ್ರ ಚಕ್ರಗಳನ್ನು ಬೆಳ್ಳಿಯಲ್ಲಿ ಬರೆದು ಅದರೊಳಗೆ ಬಂಗಾರವನ್ನು, ಎಳ್ಳಿ ಅಂದರೆ ಬೆಳ್ಳಿಯಲ್ಲಿ ಬರೀಬೇಕು, ಬಂಗಾರದ ಲೇಪನ ಆಗಿರಬೇಕು ಅಥವಾ ಬಂಗಾರ ಸ್ವಲ್ಪ ಅದರಲ್ಲಿ ಸೇರಿರಬೇಕು. ಬೆಳ್ಳಿ ಬಂಗಾರಕ್ಕೆ ಈ ಗ್ರಹಣ ದೋಷ ಇಲ್ಲ ಅಂತ ಹೇಳುತ್ತೆ. ಅದಕ್ಕೆ ಬೆಳ್ಳಿ ಪಾತ್ರೆಗಳಲ್ಲಿ ಪೂಜಾ ಅನುಷ್ಠಾನಗಳನ್ನು ಬೆಳ್ಳಿಯ ವಿಗ್ರಹಗಳಿಗೆ ಅಥವಾ ಬೆಳ್ಳಿಯಿಂದ ಮಾಡುವಂಥ ಪದಾರ್ಥಕ್ಕೆ, ಬೆಳ್ಳಿಯ ಯಂತ್ರಕ್ಕೆ ಸಾಕಷ್ಟು ಶಕ್ತಿ ಇದೆ. ಇದಕ್ಕೆ ಪ್ರತಿಯೊಂದಕ್ಕೂ ಅದರಿಂದ ಒಂದು ಕಥನೇ ಇದೆ. ಆದರೆ ಬೆಳ್ಳಿ ಚಂದ್ರ, ಇದನ್ನು ಅರ್ಥ ಮಾಡಿಕೊಳ್ಳಿ. ಬೆಳ್ಳಿ ಚಂದ್ರ ಯಾಕೆಂದರೆ ಶ್ವೇತವರ್ಣ, ಮತ್ತು ಗೋಕ್ಷೀರ ಮತ್ತು ಹರಿಯುವ ಜಲ ನೋಡಿ, ಇದೆಲ್ಲವೂ ಚಂದ್ರನಿಗೆ ಸಂಬಂಧಪಟ್ಟದ್ದು. ಹಾಲು ಚಂದ್ರನಿಗೆ ಸಂಬಂಧಪಟ್ಟದ್ದು. ಹರಿಯುವ ನೀರು, ನೀರೇ ಚಂದ್ರ, ತಂಪು, ಸದಾಕಾಲ ತಂಪಲ್ಲಿರ್ತಕ್ಕಂಥವನು ಚಂದ್ರ. ಅದಕ್ಕೆ ಚಂದ್ರಶೇಖರ ಅಂತ ಹೆಸರು. ಅದಕ್ಕೋಸ್ಕರನೇ ಚಂದ್ರಶೇಖರ ಶಿವ ತಂಪಾಗಿರಬೇಕು, ಸದಾಕಾಲ ಆತ ತಂಪಲ್ಲಿರಲಿ ಅಂತಲೇ ಚಂದ್ರನ ತಲೆ ಮೇಲೆ ಇಟ್ಕೊಂಡ್ಬಿಟ್ಟ. ಹಾಗೆ ಇಷ್ಟೆಲ್ಲ ಒಂದು ವಿಶೇಷತೆಗಳಿದೆ. ಆದರೆ ಈ ಗ್ರಹಣ ಕಾಲದಲ್ಲಿ ನೀವು ಸಿದ್ಧತೆ ಮಾಡಿಕೊಳ್ಬೇಕಾಗಿರುವ ಪದಾರ್ಥಗಳನ್ನು ಸ್ವಲ್ಪ ಕ್ರಮಬದ್ಧವಾಗಿ ನೀವು ಸಿದ್ಧತೆ ಮಾಡಿಟ್ಕೊಂಡ್ರೆ ಸಾಕಷ್ಟು ಫಲಾಫಲಗಳನ್ನು ಸಿದ್ಧಪಡಿಸ್ಕೊಳ್ಬೇಕು. ಇದಕ್ಕೆ ಅಂತಹ ಒಂದು ದುಬಾರಿ ಐಟಮ್ ಏನಿಲ್ಲ. ಶ್ರಮ ಪಡಬೇಕಾದಿಲ್ಲ, ಸಾಲ ಮಾಡಬೇಕಾದಿಲ್ಲ, ಅಥವಾ 10 ಜನ ತರಬೇಕಾದಿಲ್ಲ. ನಿಮ್ಮ ಸುತ್ತಮುತ್ತ ಪ್ರಾಂತ್ಯದಲ್ಲಿ ಮಾವಿನ ಎಲೆ ಸಿಕ್ಕೇ ಸಿಗುತ್ತೆ, ಒಂದು ಮಾವಿನ ಎಲೆ ತಗೊಳ್ಳಿ, ಒಂದೇ ಸಾಕು. ಅದು ಒಣಗಿದ್ರೆ ಇನ್ನೂ ಒಳ್ಳೆಯದೇ. ಒಣಗಿರ್ತಕ್ಕಂತಹ ಒಂದು ಮಾವಿನ ಎಲೆನ ಸಂಗ್ರಹಣ ಮಾಡಿಕೊಳ್ಳಿ. ಬಹುಶಃ ಈ ಸೀಸನಲ್ಲಿ ಒಣಗಿರೋದು ಸಿಕ್ಕೋದಿಲ್ಲ, ಸ್ವಲ್ಪ ಹೆಚ್ಚಾಗಿ ಬಲ್ತಿರೋದೇ ಸಿಗುತ್ತೆ. ಅಥವಾ ಅದರಲ್ಲಿ ಯಾವ್ದಾದ್ರು ಒಂದು ಕೊಂಬೆ ನಮ್ಮ ದೃಷ್ಟಿಗೆ ಒಣಗೋಗಿದ್ರೆ ಅಥವಾ ಅಲ್ಲಿ ಒಣಗಿ ಅದರ ತಳಗೆ ಬಿದ್ದಿದ್ರೆ ಅಂತ ತಗೊಂಡ್ರೂ ತಪ್ಪಿಲ್ಲ. ಆದರೆ ಮನೆ ಬಾಗಿಲಲ್ಲಿ ಕಟ್ಟಿರ್ತಾರಲ್ಲ, ಯಾಕೆಂದರೆ ನಾವು ಒಣಗಿರ್ತಕ್ಕಂಥ ಮಾವಿನ ಎಲೆ ಅಂದಾಗ ಅಯ್ಯೋ ಯಾಕಷ್ಟದ್ರು ಹೋಗಿ, ನಮ್ಮಲ್ಲಿ ಭಾಳ ಬುದ್ಧಿವಂತರಿದ್ದಾರೆ. ಮಾವಿನ ಎಲೆ ಅಂದರೆ ಮೊದಲು ಬಾಗಿಲು ನೋಡ್ತಾರೆ, ಯಾಕೆಂದರೆ ತೋರಣ ಮನೆ ಹಬ್ಬದಲ್ಲಿ ಕಟ್ಟಿದ್ದೀವಲ್ಲ, ಹಬ್ಬದಲ್ಲಿ ಕಟ್ಟಿರ್ತಕ್ಕಂತಹ ಮಾವಿನ ಎಲೆ ತೋರಣವನ್ನು ಅದನ್ನೇ ಬಿಚ್ಚಿಕೊಂಡ್ರೆ ಬೇಡ ಅನ್ನೋ ಥರ ಹಿರಿಯರ ಮಾತು. ಅದು ತಪ್ಪು. ನಮ್ಮ ಮನೆ ಬಾಗಿಲಿಗೆ ನಮ್ಮ ಶ್ರೇಯಸ್ಸಿಗಾಗಿ ಕಟ್ಕೊಂಡಿದ್ದೇವೆ. ಆ ಶ್ರೇಯಸ್ಸಿಗಾಗಿ ಕಟ್ಟಿರ್ತಕ್ಕಂಥದ್ದನ್ನು ಈ ತಂತ್ರಸಾರಕ್ಕೆ ಬಳಸಿದ್ರೆ ಅದು ಲಾಯಕ್ಕಲ್ಲ. ಇದನ್ನು ತಲೆಯನ್ನು ತೆಗೆದುಬಿಡಿ. ಮಾವಿನ ಎಲೆ ಹೊರಗಡೆಯಿಂದನೇ ತರಬೇಕು. ಇನ್ನು ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಭುಜಪತ್ರೆ, ಭುಜಪತ್ರೆ ಒಂದು ಅಂಗೈಯಗಲ ಇಷ್ಟಿದ್ರೆ ಸಾಕು. ದೊಡ್ಡದಾದಂಥ ಭುಜಪತ್ರೆ ಬೇಡ. 10 ರೂಪಾಯಿ ಕೊಟ್ಟರೆ ನಿಮಗೆ ದೊಡ್ಡದಾಗಿರೋದೇ ಕೊಡ್ತಾರೆ. ಅದು ಒಂದು ಭುಜಪತ್ರೆ 10 ರೂಪಾಯಿಗೆ ತಂದರೆ ನೀವು ನೀರಲ್ಲಿ ಹಾಕಿದ್ರೆ ಅದು 1, 2, 3, 4, 5 ಪದರಗಳೇ ದೆಳತ್ತೆ. ನಮ್ಗೆ ಒಂದು ಪದರ ಇದ್ದರೆ ಸಾಕು. ಇನ್ನು ಚೆನ್ನಾಗಿರ್ತಕ್ಕಂಥ ಅರಶಿನ ಕೊಂಬಿಂದ ಗಂಧ ಅಂತ ಹೇಳಿದ್ದೆ, ಮತ್ತು ಒಂದು ಸಂಪೂರ್ಣವಾಗಿ ಇಡೀ ಏಲಕ್ಕಿ ಅಂತ ಹೇಳಿದ್ದೆ. ಒಂದು ಏಲಕ್ಕಿ, ಜಾಕಾಯಿ, ಸೂಜಿ ಅಥವಾ ದಬ್ಬಳ ಬೇಕು. ಯಾಕೆಂದರೆ ಜಾಕಾಯಿನ ಚುಚ್ಚಿ ಅದನ್ನು ನಾವು ಸುಡಬೇಕಾಗತ್ತೆ.
ಅದರ ಜೊತೆಗೆ ಇದೆಲ್ಲ ಮಿಶ್ರಣ ಮಾಡ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ಇನ್ನು ಮಣ್ಣಿನ ಹಣತೆ ಮತ್ತು ವಿಶೇಷವಾಗಿರ್ತಕ್ಕಂಥದ್ದು ಒಂದು ಹಸಿದಾರದುಂಡೆ. ಹಸಿದಾರದುಂಡೆ ಇದ್ದು ಮಣ್ಣಿನ ಹಣತೆ ಇರಬೇಕು, ಒಂದು ಬಾಳೆ ಎಲೆ ಇರಬೇಕು, ಅಕ್ಕಿ ಹಿಟ್ಟು, ಇದು ಪಚ್ಕರ್ಪುರ ಅಥವಾ ಒಂದಿಷ್ಟು ಅಪ್ಪಟವಾಗಿರ್ತಕ್ಕಂಥ ಅರಿಶಿನ ಪುಡಿ ಇಷ್ಟಿದ್ದರೆ ಸಾಕು. ಈ ಪದಾರ್ಥಗಳಲ್ಲಿ ನಾಳಿನ ತಂತ್ರಸಾರವನ್ನು ಸಿದ್ಧಪಡಿಸ್ಕೊಳ್ಬೋದು. ಈ ತಂತ್ರಸಾರವನ್ನು ಸಿದ್ಧಪಡಿಸಿಕೊಂಡು ಕುಟುಂಬದಲ್ಲಿರ್ತಕ್ಕಂಥ ಹಿರಿಯರ ಆರೋಗ್ಯ ಸರಿಪಡಿಸ್ಕೊಳ್ಳಿ, ವ್ಯವಹಾರಗಳನ್ನು ಸಿದ್ಧಪಡಿಸ್ಕೊಳ್ಳಿ, ಮಕ್ಕಳ ವಿದ್ಯಾಭ್ಯಾಸ ಅನುಕೂಲಪಡಿಸ್ಕೊಳ್ಳಿ. ಯಾವುದೇ ವಿದ್ಯಾಭ್ಯಾಸದಲ್ಲಿ ಏನೋ ಅಸಮಾಧಾನ ಆಗ್ತಾ ಇದೆ, ಮಕ್ಕಳಿಗೆ ಸರಿಯಾದಂಥ ರೀತಿ ಅವ್ರಿಗೆ ಅನುಕೂಲ ಆಗ್ತಾ ಇಲ್ಲ, ಅವ್ರು ಸರಿಯಾದ ರೀತಿ ಅದರಲ್ಲಿ ಓದ್ಲಿಕ್ಕೆ ಆಗ್ತಿಲ್ಲ, ಮುಂದುವರಿಲಿಕ್ಕೆ ಆಗ್ತಿಲ್ಲ, ಅಂತಹದಕ್ಕೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಇಂತಹ ತಂತ್ರಸಾರಗಳಿಂದ ಶೀಘ್ರ ಫಲ ಇದೆ. ಇದಕ್ಕೆ ಸಂಬಂಧಪಡ್ತಕ್ಕಂಥ ಬೀಜಾಕ್ಷರಿ ಮಂತ್ರ ಏನು ಅದು ನಾಳಿನ ಸಂಚಿಕೆ ತಿಳಿಸ್ತೇನೆ. ಇದು ಮಾಡುವ ಕ್ರಮ ಯಾವುದು ಅದು ತಿಳಿಸ್ತೇನೆ. ಸಾಧ್ಯವಾದರೂ ನಾಳೆ ನೋಡಿ, ಮಧ್ಯಾಹ್ನ 12 ಸಂಜೆ 6 ತನಕ, 12 ಈ ಮಧ್ಯದಲ್ಲೇ ಮಾಡಬೇಕು. ಅಯ್ಯೋ ನಾನು ಉದ್ಯೋಗಕ್ಕೆ ಹೊರಡಬೇಕು, ನಾನು ಕೆಲಸಕ್ಕೆ ಹೊರಡಬೇಕು, ಹೇಗಪ್ಪ ಅನ್ನೋ ಥರ ಇದ್ದರೆ ಕನಿಷ್ಠ ಪಕ್ಷ 6:30 ತನಕ ಸಮಯ ಇರುತ್ತೆ. ಅಷ್ಟರೊಳಗೆ ಈ ಕೆಲಸವನ್ನು ಮುಗಿಸ್ಕೊಳ್ಳಿ. ಅಥವಾ ಯಾರಾದರೂ ಅದರ ಪ್ರಾರಂಭವನ್ನು ಮಾಡಿಬಿಟ್ಟಿರಲಿ, ಅದಾದ ನಂತರ ನೀವು ಬಂದು ಕೆಲಸ ಮಾಡ್ಬೋದು. ಯಾಕೆಂದರೆ ಉದ್ಯೋಗ ಇದು ಮಧ್ಯಾಹ್ನ, ಆದ್ದರಿಂದ 12:30-6:30 ತನಕ ಮಾತ್ರ ಸಮಯ ಇದೆ ಇದಕ್ಕೆ. ಆ ಸಮಯದಲ್ಲಿ ಮಾಡಿಕೊಂಡ್ರೆ ಬೇಗ ಫಲ ಸಿಗುತ್ತೆ. ಅದರಲ್ಲೂ 4 ಮಾಡಿದ್ರೆ ಅಂತೂ ನೀವು ಏನು ಮಾಡಿದರೂ ಅದರಲ್ಲಿ ಅಕಸ್ಮಾತ್ ಏನೇನು ಸಣ್ಣಪುಟ್ಟ ಲೋಪಗಳಿದ್ರೂ ಅದರ ಶಕ್ತಿ ಅಂತೂ ಕಳ್ಕೊಳ್ಳಲ್ಲ, ಅದರ ಶಕ್ತಿ ಮತ್ತಷ್ಟು ಇರುತ್ತೆ. ಈ ತಂತ್ರಸಾರದ ಕಪ್ಪನ್ನು ತಯಾರು ಮಾಡಿದ್ಮೇಲೆ ಇದನ್ನು ಹೇಗೆ ಉಪಯೋಗಿಸ್ಬೇಕು ಮತ್ತು ಅದನ್ನು ಹೇಗೆ ಸಂರಕ್ಷಣೆ ಮಾಡಿಟ್ಕೊಳ್ಬೇಕು ಅದು ಬಹಳ ಮುಖ್ಯ. ಹೇಗಿಟ್ಕೊಳ್ಬೇಕು, ಹೇಗೆ ಸಂರಕ್ಷಣೆ ಮಾಡಬೇಕು ಅದು ನಾನು ತಿಳಿಸ್ಕೊಡ್ತೇನೆ, ಕೂತ್ಕೊಳ್ಳಿ. ಈ ದಿನದ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ದಾವಣಗೆರೆ ಜಿಲ್ಲೆ ದೊಡ್ಡಮಾಗಡಿ ಗ್ರಾಮಸ್ಥರು ಆಗಮಿಸಿದ್ದಾರೆ. ಗುರುಜನರ ವಿಶೇಷ ಕಾರ್ಯಕ್ರಮಕ್ಕೆ ಆಹ್ವಾನಿಸಲಿಕ್ಕೆ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಲಕ್ಷ್ಮಣ, ಅಣ್ಣಪ್ಪ ಮತ್ತು ಯಶವಂತ್ ಅವರು, ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ದಾವಣಗೆರೆ ಅಂದರೆ ಒಂದು ಸಂತೋಷ ನಮಗೆ. ದಾವಣಗೆರೆ ಕಾರ್ಯಕ್ರಮ ಅಂದ್ರೇ ಅದರ ಆನಂದ. ಶಿವಮೊಗ್ಗ, ದಾವಣಗೆರೆ ಬೆಂಗಳೂರಿನ ಉತ್ತರ ಭಾಗ, ಉತ್ತರಕ್ಕೆ ನಮ್ಮ ಪ್ರಯಾಣ ಅಂದ್ರೇ ಅದರ ಆನಂದ ಇರುತ್ತೆ. ಅದರಲ್ಲೂ ಉತ್ತರ ಕರ್ನಾಟಕದ ಜನತೆ ಅದು ಮತ್ತಷ್ಟು ವಿಶೇಷ ಅಂತೆಲ್ಲ ಹೇಳ್ತಿರ್ತೀವಿ. ಇನ್ನು ತುಮಕೂರು ದಾಟಿದ್ರೆ ಧರ್ಮ, ಸಂಸ್ಕೃತಿ, ಸಂಪ್ರದಾಯ, ಸಾಧು ಸಂತರಿಗೆ, ಗುರುಗಳಿಗೆ ಸಿಗುವಂಥ ಸ್ಥಾನಮಾನ, ಅವರಲ್ಲಿ ನಡ್ಕೊಳ್ಳುವಂಥ ರೀತಿ ಇದೆಯಲ್ಲ, ಅದು ಮತ್ತಷ್ಟು ವಿಶೇಷ. ಇಷ್ಟು ವಿಶೇಷಗೊಂಡಿರತಕ್ಕಂಥ ದಾವಣಗೆರೆ ಸುತ್ತಮುತ್ತ ಅಲ್ಲಿನ ಅಭಿಮಾನಿಗಳು ಬಂದಿದ್ದಾರೆ ಅಂದರೆ ನಮಗಿನ್ನೂ ಬಹಳ ತೃಪ್ತಿನೇ. ಕೊಡಿ ಭಗವಂತ, ಲಕ್ಷ್ಮೀನಾರಾಯಣ ಒಳ್ಳೆದಾಗಲಿ. ಎಲ್ಲ ಒಂದು ಯೋಗ ಭಗವಂತ. ಓ, ಇನ್ವಿಟೇಷನ್ ಇದೆ, ಒಳ್ಳೆಯದು ಒಳ್ಳೆಯದು. ಇನ್ವಿಟೇಷನ್ ಗುರುವಾರದ ದಿವಸ ಗುರುವಾರ ಅಲ್ಲ, ಇವತ್ತು ಗುರುವಾರ. ಗುರುವಾರದ ದಿವಸ ನೀವು ನನ್ನನ್ನು ನೋಡಲಿಕ್ಕೆ ಇಲ್ಲಿ ಬಂದಿದ್ದೀರಿ, ಜೊತೆಗೆ ಇನ್ವಿಟೇಷನ್ ತಂದಿದ್ದೀರಿ, ನಂದು ಒಂದು ಒಳ್ಳೆ ಫೋಟೋನು ಹಾಕ್ಬಿಟ್ಟಿದ್ದೀರಿ. ಈ ಫೋಟೋ ನಮ್ಮ ಜೀ ಕನ್ನಡದ ಕಾರ್ಯಕ್ರಮದಲ್ಲಿ ತೆಗೆದಿದ್ವಿ. ನಾನು ಈ ಫೋಟೋ ಹುಡುಕ್ತಾ ಇದ್ದೆ ಎಲ್ಲೇ ಕಾಣಲಿಲ್ವಲ್ಲ ಅಂತ. ಚೆನ್ನಾಗಿದೆ ಈ ಫೋಟೋ, ನನಗೆ ಬಹಳ ಖುಷಿ ಆಯಿತು. ಇದು ನಮ್ಮ ಜೀ ಕನ್ನಡದಲ್ಲೇ ತೆಗೆದಿದ್ದ ಫೋಟೋ. ಕಾರ್ಯಕ್ರಮ ಶ್ರೀ ಕರ್ಮಾರಿಯಮ್ಮ ದೇವಸ್ಥಾನ ಉದ್ಘಾಟನಾ ಮತ್ತು ಸ್ವಾಮಿ ಅಮ್ಮನವರ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ. ನೂತನ ಗೋಪುರ ಕಲಶ ಸ್ಥಾಪನೆ ಅಂದರೆ ಅಲ್ಲಿ ದೇವಿ ದೇವಸ್ಥಾನ ಕಟ್ಟಿದ್ದೀರಾ? ಮಾತಾಡಿ. ದೊಡ್ಡಮಾಗಡಿ, ದಾವಣಗೆರೆ ತಾಲೂಕು ದೊಡ್ಡಮಾಗಡಿ ಗ್ರಾಮದಂಥ ಗ್ರಾಮಸ್ಥರನ್ನು ಬಂದಿದ್ದೀವಿ, ಗ್ರಾಮಸ್ಥರ ಪರವಾಗಿ ಬಂದಿದ್ದೀವಿ ನಾವು ಎಲ್ಲರೂ. ದೇವಸ್ಥಾನ ಕರಿಯಮ್ಮ ದೇವಸ್ಥಾನ ಒಂದು 10-12 ಕಟ್ಟಿದ್ದೀವಿ ಗುರುಗಳೇ. ಬಟ್ ನಿಮ್ಮ ಇದರಿಂದ ಅಧ್ಯಕ್ಷತೆಯನ್ನು ನಿಮ್ಮ ಇದರಿಂದನೇ ಮಾಡಿಸ್ಬೇಕು ಅಂತಂದು ಬಂದಿದ್ದೀವಿ ಗುರುಗಳೇ. ದಯವಿಟ್ಟು ಬರಬೇಕು ನಿಮ್ಮ ಇದರಿಂದ, ಯಾಕಂದರೆ ನಿಮ್ಮ ಅಭಿಮಾನಿಗಳು ತುಂಬ ಇದ್ದಾರೆ ಅಲ್ಲಿ. ನಾವು ಸಣ್ಣ ಗ್ರಾಮ ಆದ್ರೂ ಬಟ್ ನಿಮ್ಮ ಇದರಿಂದನೇ ಮಾಡಬೇಕು ಅಂತಲೇ ನಮ್ಗೆ ಇದಿರೋದು. ಅದಕ್ಕೋಸ್ಕರ ದಯವಿಟ್ಟು ಬರಬೇಕು. ನನಗೆ ಗ್ರಾಮ ಎಷ್ಟು ಅನ್ನೋದು ಮುಖ್ಯ ಅಲ್ಲ, ಗ್ರಾಮದಲ್ಲಿರ್ತಕ್ಕಂಥ ನನ್ನ ಅಭಿಮಾನಿ ದೇವರುಗಳನ್ನು, ಪ್ರತಿಯೊಬ್ಬ ರೈತ ಬಾಂಧವರನ್ನು, ಯಾವುದೇ ಒಂದು ಕುಟುಂಬಸ್ಥರು ನನ್ನನ್ನು ಆಹ್ವಾನಿಸಿದ್ರು ನಾನು ಬರಬೇಕಾದ ನನ್ನ ಧರ್ಮ. ಯಾಕೆಂದರೆ ನನಗೆ ಆ ಸ್ಥಾನಮಾನ ಕೊಟ್ಟಿದ್ದಾರೆ, ಮತ್ತು ನೀವೆಲ್ಲ ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸಕ್ಕೆ ಖಂಡಿತ ನಾನು ಬರ್ತೀನಿ. ಏನಂದರೆ ಆ ದಿನಗಳು ಅದೇ ಒಂದೇ ರೇಟಲ್ಲೇ ಮತ್ತೆಲ್ಲೋ ಒಂದು ಕಾರ್ಯಕ್ರಮ ಅಂತ ಇದ್ದಾಗ ಸ್ವಲ್ಪ ಆಲೋಚನೆ ಮಾಡ್ತಿರ್ತೀವಿ ಅಷ್ಟು ಬಿಟ್ಟರೆ. ಬಹುಶಃ ಇದು 21 ಅಲ್ವಾ, 21 ರಜಾ ದಿನ, ತೊಂದರೆ ಇಲ್ಲ. ಯಾಕೆಂದ್ರೆ ಈ ಸುತ್ತಮುತ್ತ ವಾತಾವರಣ ತಂಪಿರೋದ್ರಿಂದ ನಿಮ್ಮ ಕಡೆ ಮಳೆ ಬರ್ತಾ ಇದೆಯಾ? ನಿನ್ನೆ ಬರ್ತಾ ಇತ್ತು ಗುರುಗಳೇ, ಸ್ವಲ್ಪ ಕಮ್ಮಿ ಆಗಿದೆ. ಅಂದ್ರೆ ಬೆಂಗಳೂರಷ್ಟು ಇಲ್ಲ, ಬೆಂಗಳೂರಷ್ಟಿಲ್ಲ ಗುರು. ಇದು ಇವಾಗ ಊಟಿ ಆಗಿಬಿಟ್ಟಿದೆ, ಊಟಿನ ಜನ ಮರ್ತೋಗಿದ್ದಾರೆ. ಊಟಿಗೆ ಯಾರನ್ನು ಹೋಗ್ಬೇಕು ಅಂದ್ರೆ ಬೇಡ ಬೆಂಗಳೂರಿಗೆ ಬನ್ನಿ ಅಂತ. ಬೆಂಗಳೂರು ಸದಾ ತಂಪು, ಈಗಂತೂ ಇನ್ನೂ ತಂಪು. ಬೆಂಗಳೂರಲ್ಲಿ ಇರ್ತಕ್ಕಂಥವ್ರು ಒಂದು ಅಮೃತ ಬಿಂದು ತಗೋಬೇಕು ದೇಹ ಉಷ್ಣ ಮಾಡ್ಕೊಳ್ಳಿಕ್ಕೆ, ಹೀಟ್ ಮಾಡ್ಕೊಳ್ಳಿಕ್ಕೆ. ಅದ್ರ ಬಗ್ಗೆ ಏನು ಮಾತಾಡೋದಿದೆ? ತುಂಬಾ ಸಂತೋಷ. ಎಷ್ಟು ವರ್ಷದ ದೇವಸ್ಥಾನ ಇದು ಪ್ರಯಾಗ? ಹಳೆ ಕಾಲದ ದೇವರುಗಳು ಕೆಡವ್ಬಿಟ್ಟು ಕಟ್ಟಿಸ್ತಾ ಇದ್ದ. ಓಹೋ, ಅಂದ್ರೆ ಪೂರ್ವದಲ್ಲಿ ಮೊದಲ ದೇವಸ್ಥಾನ ಇತ್ತು, ಇದ್ದಂತ ದೇವಸ್ಥಾನನೇ ಪುನಃ ಜೀರ್ಣೋದ್ಧಾರ ಮಾಡಿ. ಜೀರ್ಣೋದ್ಧಾರ ಮಾಡಿ. ತುಂಬಾ ಸಂತೋಷ. ಏನ್ ತಮ್ಮ ಹೆಸರು? ಲಕ್ಷ್ಮಣ. ಲಕ್ಷ್ಮಣ್,
ಒಳ್ಳೇದಾಗ್ಲಿ, ಗ್ರಾಮಸ್ಥರ ಪರವಾಗಿ ಬಂದ್ರು. ಆಗ್ಲಿ, ಅದೇ ಬೇಕು, ಆ ಗ್ರಾಮಸ್ಥರ ಪರವಾಗಿಯೇ ಬರಬೇಕು. ಯಾಕಂದ್ರೆ ಗ್ರಾಮದಲ್ಲಿರ್ತಕ್ಕಂತ ಪ್ರತಿಯೊಬ್ಬರು ಸಹಿತ ಪ್ರತಿಯೊಬ್ಬ ರೈತ ಬಾಂಧವರು, ಆ ಭಾಗದಲ್ಲಿ ರೈತರು ಸಾನೆ ಅಲ್ವಾ? ತುಂಬಾ ಇದಾರೆ. ಏನ್ ನಿಮ್ ಕಡೆ ಬೆಳೆ ಆ ಕಡೆ? ಮೆಕ್ಕೆಜೋಳ. ಮೆಕ್ಕೆಜೋಳ, ಅಡಿಕೆ. ಅಡಿಕೆ, ಅಡಿಕೆಗೆ ಪರವಾಗಿಲ್ವಾ ಬೆಲೆ ಇದೆಯಾ? ಇವಾಗ ಸ್ವಲ್ಪ ಪರವಾಗಿಲ್ಲ. ಪರವಾಗಿಲ್ಲ ಪಾಪ ರೈತರು. ರೈತರ ಹಣೆ ಬರ ಏನಂದ್ರೆ ವರ್ಷದ 365 ದಿವಸ 6 ತಿಂಗಳು 7 ತಿಂಗಳು ಕಷ್ಟಪಟ್ಟು ದುಡಿಯೋದು, ಬೆಳೆನ ಹೆಂಡತಿ ಮಕ್ಕಳೆಲ್ಲರೂ ಸಹಿತ ಭೂಮಿಯಲ್ಲಿ ಕೆಲಸ ಮಾಡೋದು, ಅದನ್ನ ತಗೊಂಡು ಮಾರುಕಟ್ಟೆಗೆ ಬಂದು 4 ಅಣಿಗೋ 8 ಅಣಿಗೋ ಮಾರ್ಕೊಂಡು ಹೋಗೋದು. ಏನು ಜೀವನನೋ ಏನು, ಪಾಪ ಅವ್ರ ಕಷ್ಟ. ತುಂಬ ಸಂತೋಷ. ದೊಡ್ಡ ಮಾಗಡಿ, ದಾವಣಗೆರೆ ತಾಲೂಕು. ಆಗಲಿ, ತುಂಬ ಸಂತೋಷ. ಈ ಕಾರ್ಯಕ್ರಮಕ್ಕೆ ನಾನು ಬರ್ತೀನಿ. ಅವತ್ತು ವಿಶೇಷವಾಗಿ ತಾಯಿ ಪ್ರಾಣಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಅಮ್ಮನವರ ಸಾನ್ನಿಧ್ಯದಲ್ಲಿ ಎಲ್ಲ ಹೆಣ್ಣುಮಕ್ಕಳು ಅಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬರು. ಇದು ಕಾರ್ತಿಕ ಮಾಸವಾದ್ರಿಂದ, ಕಾರ್ತಿಕ ಮಾಸದಲ್ಲೇ ಅಲ್ವಾ ಇದು, ಕಾರ್ತಿಕ ಮಾಸ ಆದ್ರಿಂದ ಶಿವನಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ದೀಪಾರಾಧನೆ ಮಾಡೋಣ, ಹಾಗೆ ಅಮ್ಮನವರ ಸಾನ್ನಿಧ್ಯದಲ್ಲಿ ಅಮ್ಮನವರಿಗೆ ಒಂದು ವಿಶೇಷವಾದಂಥ ಅರ್ಚನಾ ಸಂಕಲ್ಪವನ್ನು ಮಾಡೋಣ. ಇದಕ್ಕಾಗಿ ಬರ್ತಕ್ಕಂಥ ಪ್ರತಿಯೊಬ್ಬ ತಾಯಂದರು, ಅಂದರೆ ಯಾರೆಲ್ಲ ಈ ಕಾರ್ಯಕ್ರಮಕ್ಕೆ ತಾವು ಬರ್ತಿದ್ದೀರಿ, ಬರಬೇಕಾದ್ರೆ ಸುಮ್ಮನೆ ಕೈ ಬೀಸ್ಕೊಂಡು ಬರಿಗೈಲಿ ಬರೋದು ಬೇಡ. ಬರಬೇಕಾದ್ರೆ ನಿಮ್ಮ ಮನೆಯಿಂದ ಒಂದಿಷ್ಟು ಅರಿಶಿನ, ಕುಂಕುಮ, ಹೂವು, 2 ದೀಪ, 2 ಮಣ್ಣಿನ ದೀಪ ತಗೊಳ್ಳಿ. ಜೊತೆಗೆ ಮಣ್ಣಿನ ದೀಪ ಅಥವಾ ನಿಮ್ಮ ಅನುಕೂಲ ಯಾವ ದೀಪ ಇದ್ದರೂ ಪರವಾಗಿಲ್ಲ, ಹಳ್ಳಿ ಅಂದಮೇಲೆ ಮಣ್ಣಿನ ದೀಪ ಇರುತ್ತೆ, ಇದ್ದರೂ ಇಲ್ದಿದ್ರು ಯಾವುದಾದ್ರು ದೀಪ ಸರಿ. ಅದ್ರ ಜೊತೆಗೆ ಒಂದು 4 ಬತ್ತಿಗಳು, ತುಪ್ಪದ ಬತ್ತಿನೋ ಅಥವಾ ಎಣ್ಣೆ ಬತ್ತಿನೋ ಸಪ್ರೇಟಾಗಿ ಇಟ್ಕೊಳ್ಳಿ. ನೈವೇದ್ಯಕ್ಕಾಗಿ ಒಂದು ಚಿಟಿಗೆ ಬೆಲ್ಲನೋ ಸಕ್ಕರೆನೋ ತೊಗೊಂಡು ಬನ್ನಿ. ನಾನೇ ಸ್ವಯಂ ಅಂದರೆ ಈ ಒಂದು ಸಾನ್ನಿಧ್ಯದಲ್ಲಿ, ತಾಯಿಯ ಆಸ್ಥಾನದಲ್ಲಿ ಒಂದು ವಿಶೇಷವಾದಂಥ ಪ್ರಾಣಪ್ರತಿಷ್ಠಾಪನಾ ಅನುಷ್ಠಾನ ಆದ ನಂತರ ಕುಂಭಾಭಿಷೇಕದ ಕಾರ್ಯಕ್ರಮ ಮುಗಿದ ನಂತರ ಅಲ್ಲಿ ವೇದಿಕೆ ಅಂತ ಇರುತ್ತಲ್ಲ, ಆ ವೇದಿಕೆ ಕಾರ್ಯಕ್ರಮಕ್ಕೆ ಬಂದಾಗ ಅಲ್ಲಿ ಸಾಮೂಹಿಕವಾದಂಥ ಒಂದು ದೇವಿಯ ಅನುಷ್ಠಾನವನ್ನು ಮಾಡೋಣ. ಅಲ್ಲಿ ದೀಪವನ್ನು ಹಚ್ಚಿ ದೇವಿಗೆ ಆರತಿಯನ್ನು ಸಲ್ಲಿಸೋಣ. ಜೊತೆಗೆ ದೇವಿ ಇಷ್ಟಪಡತಕ್ಕಂಥದ್ದು, ಇಷ್ಟು ಜನ ಹೆಣ್ಣುಮಕ್ಕಳು ಪ್ರತಿಷ್ಠಾಪನಾ ಕ್ರಮ, ನಾವು ಬಂದು ಕುಂಭಾಭಿಷೇಕವೋ ಅಥವಾ ಪ್ರಾಣಪ್ರತಿಷ್ಠಾಪೆಯೋ ನಾವೇನೋ ಮಾಡ್ತೀವಲ್ವ, ಆ ಪ್ರಾಣಪ್ರತಿಷ್ಠಾಪನೆ ಕುಂಭಾಭಿಷೇಕ ನಾವು ಮಾಡೋದಕ್ಕಿಂತ ಹೆಚ್ಚು ಹೆಚ್ಚು ಶಕ್ತಿ ಬರತಕ್ಕಂಥದ್ದು ತಾಯಂದರು ನಿಮ್ಮಿಂದ. ನೀವು ಹೆಣ್ಣುಮಕ್ಕಳು ಲಕ್ಷಣವಾಗಿ ಕೂತಲ್ಲಿ ಪೂಜೆಯನ್ನು ಮಾಡಿ ನೀವೆಲ್ಲರೂ ಸಹಿತ ಸಾಮೂಹಿಕವಾಗಿ ಅಷ್ಟೂ ಜನ ಏಕಕಾಲದಲ್ಲಿ ದೇವಿಗೆ ಆರತಿಯನ್ನು ಸಲ್ಲಿಸಿದ್ರೆ ಆಗ ದೇವಿಯ ಆ ಒಂದು ಆಸ್ಥಾನ, ದೇವಾಲಯ ಮತ್ತಷ್ಟು ಪ್ರವರ್ಧಮಾನಕ್ಕೆ ಬರುತ್ತೆ. ದೇವರಿಗೆ ಶಕ್ತಿ ಬರಬೇಕಾದ್ರೆ ಭಕ್ತರಿಂದ, ಅದು ದೇವಿ ಅಲ್ಲಿ ಆ ಸಾನ್ನಿಧ್ಯದಲ್ಲಿ ಆ ತಾಯಿ ಕೂತ್ಕೊಂಡ್ರೆ, ಕೂತ್ಕೊಂಡಾದ ನಂತರ ನಿಮ್ಮನ್ನೆಲ್ಲರೂ ಸಹಿತ ಸಲಹುತ್ತಾಳೆ. ಅದಕ್ಕಾಗಿ ಬಹಳ ಒಳ್ಳೆಯದು, ತಾವು ಬಂದಿರತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೂ ಒಳ್ಳೆಯದಾಗಲಿ ಅಂತ ದೇವರನ್ನ ಪ್ರಾರ್ಥನೆ ಮಾಡ್ತೀನಿ. ಒಳ್ಳೆಯದಾಗಲಿ, ನಾನು ಈ ಕಾರ್ಯಕ್ರಮಕ್ಕೆ ಬರ್ತೀನಿ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ವೀಕ್ಷಕರೇ, ಇದೇ ಬರುವ ಭಾನುವಾರ ಅಂದ್ರೆ 21ನೇ ತಾರೀಕು ಡಾಕ್ಟರ್ ಮಹರ್ಷಿ ಆನಂದ್ ಗುರುಜಿ ಅವರು ಆಗಮಿಸ್ತಾ ಇದ್ದಾರೆ ದಾವಣಗೆರೆ ಜಿಲ್ಲೆ ದೊಡ್ಡ ಮಾಗಡಿ ಗ್ರಾಮಕ್ಕೆ. ಅಲ್ಲಿ ನಡೀತಾ ಇರುವಂತಹ ವಿಶೇಷ ಕಾರ್ಯಕ್ರಮ ಯಾವುದು ಅಂದ್ರೆ ಶ್ರೀ ಕರಿಯಮ್ಮ ದೇವಿ ದೇವಸ್ಥಾನದ ಉದ್ಘಾಟನೆ, ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಸಮಾರಂಭ, ನೂತನ ಗೋಪುರ ಕಳಸಾರೋಹಣ ಕಾರ್ಯಕ್ರಮವನ್ನು ಬಹಳ ಅದ್ದೂರಿಯಾಗಿ ಆಚರಿಸಲಾಗ್ತಾ ಇದೆ. 2 ದಿನಗಳ ಕಾಲ, 20 ಮತ್ತು 21. 21ನೇ ತಾರೀಕು ಭಾನುವಾರ ಗುರುಜಿ ಅವರು ಆಗಮಿಸ್ತಾರೆ. 21ನೇ ತಾರೀಕು ಭಾನುವಾರ ಬೆಳಿಗ್ಗೆ ಪ್ರಾತಃ ಕಾಲದಲ್ಲಿ ಮಹಾದುರ್ಗಾ ಹೋಮದ ನಂತರ ಶಿಲಾಮೂರ್ತಿಗೆ ರುದ್ರಾಭಿಷೇಕ, ವಿಶೇಷ ಅಲಂಕಾರ, ಪೂಜಾ ಅಷ್ಟೋತ್ತರ, ಕುಂಕುಮ ಅರ್ಚನೆಯನ್ನು ನೆರವೇರಿಸಲಾಗುತ್ತೆ. ಮಧ್ಯಾಹ್ನ 12ಕ್ಕೆ ಸಲ್ಲುವಂತಹ ಅಭಿಜಿನ್ ಲಗ್ನದಲ್ಲಿ ಡಾಕ್ಟರ್ ಮಹರ್ಷಿ ಆನಂದ್ ಗುರುಜಿ ಅವರ ಅಮೃತ ಹಸ್ತದಿಂದ ಪೂರ್ಣಾಹುತಿ, ಮಹಾಮಂಗಳಾರತಿ ಮತ್ತು ಗ್ರಾಮದ ಸರ್ವತೋಮುಖ ಅಭಿವೃದ್ಧಿಗಾಗಿ ಸ್ಥಿರ ಮಹಾಲಕ್ಷ್ಮಿ ಪೂಜೆಯನ್ನು ಬಹಳ ಶಾಸ್ತ್ರೋಕ್ತವಾಗಿ ಶ್ರದ್ಧಾ ಭಕ್ತಿಯಿಂದ ನೆರವೇರಿಸಲಾಗುತ್ತೆ. ಖಂಡಿತವಾಗಿಯೂ ನೀವು ಕೂಡ ಭಾಗವಹಿಸಬಹುದು. ಇದೇ ಬರುವ ಭಾನುವಾರ 21ನೇ ತಾರೀಕು ದಾವಣಗೆರೆ ಜಿಲ್ಲೆ ದೊಡ್ಡ ಮಾಗಡಿ ಗ್ರಾಮ ಭಾಗವಹಿಸಿ ಮಹಾಲಕ್ಷ್ಮಿ ಅಮ್ಮನವರ ವಿಶೇಷ ಪೂಜಾರಾಧನೆಯಲ್ಲಿ ಪಾಲ್ಗೊಳ್ಳಿ, ಗುರುಜನ ಭೇಟಿ ಮಾಡಿ ಅವರಿಂದ ಆಶೀರ್ವಾದವನ್ನು ಕೂಡ ಪಡ್ಕೊಳ್ಬಹುದು ಅಂತ ಹೇಳ್ತಾ ಮನೆ ಆಗಿದ್ರೆ ಮತ್ತೀಗ ಕಾರ್ಯಕ್ರಮವನ್ನು ಮುಂದುವರಿಸೋಣ. ಗುರುಜೀಗ ಪಂಚಾಂಗ ಶ್ರವಣ ಮಾಡೋದ? ಖಂಡಿತ ಪಂಚಾಂಗ ಶ್ರವಣ ಮಾಡೋಣ. ನಾನು ಯಾಕೆ ಅಮೃತ ಬಿಂದು ಬಗ್ಗೆ ಹೇಳಿದೆ ಅಂದ್ರೆ, ನಿನ್ನೆ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಅಲ್ಲಿ ನಡೆದಂತಹ ಸಾಕಷ್ಟು ಜನ ಅಲ್ಲಿ ಅಮೃತ ಬಿಂದು ಮತ್ತು ಶಕುಂತಲಾ ಮತ್ತು ಈ ಒಂದು ಮಧುಮೇಹ ನಿವಾರಣೆ, ಯಾಕಂದ್ರೆ ಇತ್ತೀಚೆಗಂತೂ ಪಾಪ ಎಲ್ಲರಿಗೂ ಫ್ರೀ ಅಕೌಂಟ್, ಇದು ಫ್ರೀ ಅಕೌಂಟ್ ಅಂದರೆ ಅಕೌಂಟ್ ಬ್ಯಾಂಕಲ್ಲಿ ಓಪನ್ ಮಾಡಿದಿರು, ದೇಹದಲ್ಲಿ ಅಕೌಂಟ್ ಓಪನ್ ಮಾಡಿಬಿಡ್ತಾರೆ, ಅದು ಶುಗರ್ ಅಕೌಂಟ್. ಆ ಸಕ್ಕರೆ ಕಾಯಿಲೆ ಇರತಕ್ಕಂಥ ಅವರಿಗೆ ಯಾವುದೇ ತರಹ ಔಷಧಿಗಳಿದ್ದೀರ, ಈ ಒಂದು ವಿಶೇಷವಾಗಿರ್ತಕ್ಕಂಥ ಪುಡಿಯನ್ನು ಅಂದರೆ ಮಧುಮೇಹ ನಿವಾರಣೆ ಎಂಬತಕ್ಕಂಥ ಮಧುಮೇಹ ನಿವಾರಣ ಎನ್ ಈಗ ಅದು ಚೂರ್ಣ, ಆ ಪುಡಿ ಅದನ್ನು ಪ್ರತಿದಿನ ಬೆಳಗ್ಗೆ ಮತ್ತು ಸಂಜಾಕಾಲ 1 ಸ್ಪೂನಷ್ಟು ಉಗುರು ಬೆಚ್ಚಿಗಿರ್ತಕ್ಕಂಥ ನೀರಿಗೆ ಹಾಕ್ಕೊಂಡು ಅದನ್ನು ತೆಗೆದುಕೊಳ್ತಾ ಇರತಕ್ಕಂಥದ್ರಿಂದ ನಮಗೆ ಶುಗರ್ ಲೆವೆಲ್ ತುಂಬ ಕಡಿಮೆ ಆಗ್ತಾ ಇದೆ, ನಾವು ಹ್ಯಾಪಿಯಾಗಿದ್ದೀವಿ, ಸಂತೋಷವಾಗಿದ್ದೀವಿ. ಸದ್ಯ ನಾವು ಈ ಮಾತ್ರೆಗಳಿಂದ ಸ್ವಲ್ಪ ದೂರ ಇದ್ದೀವಿ ಅನ್ನೋದು ಒಂದು ಧ್ವನಿ ಆದರೆ, ನಮ್ಮ ಮುಖದಲ್ಲಿ ಆ ಸುಸ್ತು ಮತ್ತು ಏನೇ ತರಹ ಸಮಸ್ಯೆಗಳಿಲ್ಲ, 10 ಹೆಜ್ಜೆ ನಡೀಬೇಕಾದ್ರೆ ಆಯಾಸ ಆಗ್ತಾ ಇತ್ತು, ಈಗ ಆಯಾಸ ಕಡಿಮೆ ಆಗಿದೆ. ಜೊತೆಗೆ ಆ ವಿಪರೀತವಾದಂಥ ಮೊಣಕಾಲು ನೋವು ಮತ್ತು ಪಾದಗಳು ಉರಿ ಬರ್ತಿರ್ತವೆ ಮೊದಲು, ಅದಕ್ಕೇನೆ ಹೆಚ್ಚಿನಾಗಿ ಎಲ್ಲೂ 10 ಹೆಜ್ಜೆ ನಡೀಲಿಕ್ಕೆ ಆಗ್ತಿರಲಿಲ್ಲ, ಯಾರನ್ನ ಮಾತಾಡಬೇಕಾದ್ರೆ ಎದುರುಸಿರು ಬರ್ತಿತ್ತು.
ಇಷ್ಟೆಲ್ಲ ಸಮಸ್ಯೆಗಳು ಇರುತ್ತಿದ್ದ ನಮಗೆ ಈ ತಂದಿರತಕ್ಕಂತಹ ಮಧುಮೇಹ ನಿವಾರಣೆ ಏನ್ ಚೂರ್ಣ ನಮಗೆ ಬಹಳ ಆರೋಗ್ಯಕರವಾಗಿದೆ, ಆರೋಗ್ಯ ಚೆನ್ನಾಗಿ ಬರ್ತಾ ಇದೆ ಮತ್ತು ಒಂಥರ ಹ್ಯಾಪಿಯಾಗಿದ್ದೀವಿ. ಬೆಳಗಿನ ಆಹಾರದಲ್ಲಿ ಏನು ಬೇಕಾದ್ರೂ ನಾವು ತಗೊಳ್ತಿದ್ದೀವಿ, ಮಧ್ಯಾಹ್ನ ಊಟ ಚೆನ್ನಾಗುತ್ತೆ ಅಂತ ಹೇಳಿದ್ರು. ನನಗೆ ಈ ಒಂದು ಪದಾರ್ಥ ಇದರ ಬಗ್ಗೆ ಇಷ್ಟೊಂದು ಅವರು ಮಾತಾಡಿದ್ದು ಒಂದು ಸಂತೋಷ ಅನ್ನಿಸ್ತು. ಯಾಕೆಂದ್ರೆ ಯಾರೊಬ್ಬರಾದರೂ ಸಹಿತ ಒಂದು ವಿಶೇಷವಾಗಿರುವ ಔಷಧೀಯ ಗುಣವುಳ್ಳಂಥ ಆಯುರ್ವೇದಿಕ್ ಗಿಡಮೂಲಿಕೆ, ಯಾಕೆಂದ್ರೆ ಎಲ್ಲ ಗಿಡಮೂಲಿಕೆಗಳಿದ್ದು ವನಸ್ಸಿನ ಇದೇ ಇಷ್ಟ. ಆದರೆ ಅಮೃತ ಬಿಂದು ಬಗ್ಗೆ ಅಂತೂ ನಾವು ಇತ್ತೀಚೆಗೆ ಮಾತಾಡೇ ಇರಲಿಲ್ಲ. ಆದರೆ ಅಮೃತ ಬಿಂದು ಮಾತ್ರ ಪ್ರತಿಯೊಬ್ಬರ ಮನೆ ಮನೆಗಳಲ್ಲಿದೆ, ಪ್ರತಿಯೊಬ್ಬ ರೈತ ಕುಟುಂಬದಲ್ಲಿದೆ. ಯಾಕೆಂದರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆಯಲ್ಲ, ಅಸಿಡಿಟಿ ಗ್ಯಾಸ್ಟ್ರಿಕ್ಗೆ ನಂಬರ್ ಒನ್ ಇವತ್ತಿನ ದಿವಸ. ಎಷ್ಟೋ ಜನ ಮೆಡಿಕಲ್ ಡಾಕ್ಟರ್ ಸಹಿತ ಇದನ್ನು ಉಪಯೋಗಿಸ್ತಾ ಇದ್ದಾರೆ, ಡಾಕ್ಟರ್ಸು ಇದನ್ನು ಉಪಯೋಗಿಸ್ತಾರೆ. ಕಾರಣ ಏನಪ್ಪ ನೋಡಿ, ಔಷಧಿಗಳು ಯಾವತ್ತು ಕಿಡ್ನಿಯಲ್ಲಿ ಅದು ಬೇಗ ಕರಗಿ ಡೈಜೆಷನ್ ಆಗಿ ಅದು ಆಚೆ ಮಲಮೂತ್ರ ವಿಸರ್ಜನೆ ಸಂಬಂಧ ಹೊರಟೋದ್ರೆ ಪರವಾಗಿಲ್ಲ, ಇಲ್ಲ ಅಂದರೆ ಅದು ಕಿಡ್ನಿ ಡ್ಯಾಮೇಜ್ ಮಾಡ್ತಾ ಹೋಗುತ್ತೆ. ಅದಕ್ಕೆ ತುಂಬ ಜನ ವೈದ್ಯರು ಹೇಳ್ತಿರ್ತಾರೆ ಆದಷ್ಟು ಮಾತ್ರೆಗಳನ್ನು ಅವಾಯ್ಡ್ ಮಾಡ್ರಿ ಅಂತ. ಆದರೆ ಈ ಒಂದು ಅಮೃತ ಬಿಂದು ಇದೆಯಲ್ಲ, ಅದು ಅಮೃತ ಬಿಂದು, ಆ ಬಿಂದು ಅಂದರೆ ಅದರಲ್ಲಿ ಆ ನೀರಿನ ಅಂಶನೇ ಅದು. ಅದನ್ನು ಸ್ವಲ್ಪ ನೀರಿಗೆ ಹಾಕ್ಕೊಂಡೇ ಕುಡಿಯೋದ್ರಿಂದ ಗ್ಯಾಸ್ಟ್ರಿಕ್ಕು ಅಸಿಡಿಟಿ ಸಂಪೂರ್ಣವಾಗಿ ಒಳ್ಳೆ ಆರೋಗ್ಯ ಇರತಕ್ಕಂಥದ್ದು, ದೇಹದಲ್ಲಿ ಶಕ್ತಿ ಬರ್ತಕ್ಕಂಥದ್ದು. ಅದರಲ್ಲೂ ಇತ್ತೀಚಿನ ದಿನಗಳ ಈ ಮಳೆ ವಾತಾವರಣ ತಂಪಿದೆಯಲ್ಲ, ಆ ತಂಪು ದೇಹವನ್ನು ಬಿಸಿ ಮಾಡತಕ್ಕಂಥದ್ದು, ದೇಹಕ್ಕೆ ಒಂದು ಶಕ್ತಿ ಕೊಡ್ತಕ್ಕಂಥದ್ದು ಈ ಅಮೃತ ಬಿಂದು. ಹಾಗಾಗಿ ಈ ಎರಡೂ ಪ್ರಾಡಕ್ಟು ನಮ್ಮ ಆಸ್ಥಾನದಲ್ಲಿ ಮಹರ್ಷಿವಾಣಿ ಕಾರ್ಯಕ್ರಮದಲ್ಲಿ ನಾವು ಹೇಳೋದ್ರಿಂದ ನಮಗೊಂದು ಸಂತೋಷ ಏನಪ್ಪ ಅಂದರೆ, ಹೊರಗಡೆ ಹೋದಾಗ ಅದು ರಿಸಲ್ಟ್ಸ್ ಹೀಗೆ ಹೇಳ್ತಾರಲ್ಲ ಅದು ಬಹಳ ಆನಂದ ಆಗುತ್ತೆ. ಇದು ನಿನ್ನೆ ನಡೆದಂಥ ಪ್ರಕ್ರಿಯೆ, ಅದರಿಂದ ಅದನ್ನು ನಮ್ಮ ಅಭಿಮಾನಿಗಳು ನಾನು ಹೇಳಿಬಿಟ್ರೆ ಅಲ್ಲಿ ನಿನ್ನೆ ಯಾರು ನನಗೆ ಹೇಳಿದ್ರು ಅವರು ಹೇಳಿದ್ರು ನಾಳೆ ನನ್ನ ಬಗ್ಗೆ ನೀವು ಹೇಳಬೇಕು ಗುರುಗಳೇ ನಮ್ಮ ಬಗ್ಗೆ ಅಂತ. ಅದರಿಂದ ಒಳ್ಳೆಯದಾಗಲಿ, ಶುಭವಾಗಲಿ. ಅಮೃತ ಬಿಂದು ಮಧುಮೇಹ ನಿವಾರಣೆ ಬಹಳ ಅತ್ಯುತ್ತಮವಾಗಿದೆ, ವಿಶೇಷವಾಗಿದೆ, ಯಾರು ಬೇಕಾದ್ರೂ ತಗೊಳ್ಳಿ, ಒಳ್ಳೆಯದಾಗಲಿ. ಗುರುಜೀಕ ಪಂಚಾಂಗ ಶ್ರವಣ ರಾಶಿಫಲ ಖಂಡಿತಮ್ಮ. ಭಗವತಿ ಶ್ರೀ ಸಾಮ್ರಾಜ್ಯದಾಯಿನಿ ಅಂಬಾ, ನಾಳಿನ ಕಾರ್ಯಕ್ರಮ ಬಹಳ ಅದ್ಧೂರಿತವಾಗಿದೆ. ಪ್ರತಿಯೊಬ್ಬರು ಬೇಕಾಗಿರುವ ಪದಾರ್ಥಗಳನ್ನು ಸಿದ್ಧತೆ ಮಾಡಿಟ್ಕೊಳ್ಳಿ. ಕಾರ್ಯಕ್ರಮಗಳು ಅಂದರೆ ಪದಾರ್ಥ ಸಿದ್ಧಿಯಾದರೆ ನೀವು ಆ ಸನ್ನಿವೇಶದಲ್ಲಿ ಮಾಡಲಿಕ್ಕೆ ಬೇಕಾಗಿರುವಂತಹ ಅನುಷ್ಠಾನ ಹೇಗಿರಬೇಕು ಎಂಬತಕ್ಕಂಥದ್ದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಶ್ರೀ ಫ್ಲವನಾಮ ಸಂವತ್ಸರ ದಕ್ಷಿಣಾಯನೆ ಶರದ್ ಋತು ಕಾರ್ತಿಕ ಮಾಸ ಶುಕ್ಲಪಕ್ಷ 18/11/2021 ಗುರುವಾರ ಚತುರ್ದಶಿ ಭರಣಿ ನಕ್ಷತ್ರ. ಇವತ್ತು ಅದರಲ್ಲೂ ಬಹಳ ವಿಶೇಷವಾಗಿ ನಂಜನಗೂಡಲ್ಲಿ ಶ್ರೀಕಂಠೇಶ್ವರ ಸ್ವಾಮಿಯ ಶ್ರೀಕಂಠೇಶ್ವರ ಉತ್ಸವ ಇದೆ. ಇವತ್ತು ಉತ್ಸವ ಬಹಳ ವಿಶೇಷವಾಗಿರತಕ್ಕಂಥದ್ದು. ಕಾರ್ತಿಕ ಮಾಸದಲ್ಲಿ ಶ್ರೀಕಂಠೇಶ್ವರನ ದರ್ಶನ. ಕಾರ್ತಿಕ ಮಾಸವೇ ಶಿವಮಯ. ಕಾರ್ತಿಕ ಅಂದರೆ ಅದು ಶಿವನಿಗೆ ಸಂಬಂಧಪಟ್ಟದ್ದು. ಧರ್ಮಸ್ಥಳ ಶ್ರೀಕ್ಷೇತ್ರ ಮಂಜುನಾಥ ಸ್ವಾಮಿ ಸಾನ್ನಿಧ್ಯದಿಂದ ಹಿಡಿದು ಎಲ್ಲೆಲ್ಲಿ ವಿಶೇಷವಾಗಿ ಶಿವನ ಸಾನ್ನಿಧ್ಯಗಳಿದೆಯೋ ಅದರಲ್ಲೂ ಕೇದಾರಲ್ಲಿರ್ತಕ್ಕಂತಹ ಕೇದಾರ ಮೂಲ ಸಾನ್ನಿಧ್ಯದಲ್ಲಿ ಅನುಷ್ಠಾನ ಇಲ್ಲ. ಅಲ್ಲಿ ಸ್ವಾಮಿನ ಈಗಾಗಲೇ ತಳಗಡೆ ಕರ್ಕೊಂಬಂದಾಯಿತು. ಅಂದರೆ ಉಕ್ಕಿಮಠ ಅಂತ ಏನಿದೆ, ಜೋಶಿಮಠ ಅಂತಕ್ಕಂಥದ್ದು, ಆ ಜಾಗಕ್ಕೆ ಬಂದಾಗೋಯ್ತು. ಅಂದರೆ ಅಲ್ಲಿರ್ತಕ್ಕಂತಹ ಪ್ರಧಾನವಾಗಿ ಭಗವಂತನ ಮೇಲಿರ್ತಕ್ಕಂಥ ಶಿರದ ಮೇಲಿರತಕ್ಕಂಥ ಸ್ವರ್ಣ ಖಚಿತ ಬಂಗಾರದ ಕಿರೀಟವನ್ನು ಯಾವಾಗ ಭಗವಂತನ ತಲೆಗಿಳಿಸಿಬಿಡ್ತಾರೋ ಆಗ ಮುಂದಿನ 6 ತಿಂಗಳ ಪೂಜೆ, ಅಂದರೆ ಮೊನ್ನೆ ದೇವಸ್ಥಾನ ಯಾವಾಗ ಕ್ಲೋಸ್ ಮಾಡಿದ್ರು, ಯಾವಾಗ ಕದ ಹಾಕಿದ್ರು, ಯಾವಾಗ ದೇವಸ್ಥಾನ ಮುಚ್ಚಿದ್ದಾಯಿತು, ಮುಚ್ಚಿದ ನಂತರ ಅಲ್ಲಿ ದೇವತೆಗಳ ಆವಾಹನೆ ಆಗುತ್ತೆ. ಅಲ್ಲಿ ವಿಶೇಷವಾಗಿ ನಾರದ ಮಹರ್ಷಿಗಳು ಸ್ಥಾಪನೆ ಮಾಡಿರ್ತಕ್ಕಂಥ, ಅಂದರೆ ನಾರದ ಮಹರ್ಷಿಗಳು ಪೂಜೆಗೆ ಬರುವಂಥ ಸಾನ್ನಿಧ್ಯ ಕೇದಾರಲ್ಲಿ. ಇನ್ನು ಅದಾದ ನಂತರ ಕೇದಾರಲ್ಲಿ ಈ ಪ್ರಕಾರ ಇದ್ದರೆ ಬೇರೆ ದೇವಾಲಯಗಳಲ್ಲಂತೂ ಸಾಕಷ್ಟು ವಿಶೇಷ. ಈ ಕಾರ್ತಿಕ ದೀಪೋತ್ಸವ, ಕಾರ್ತಿಕ ಮಾಸದಲ್ಲಿ ನಿತ್ಯವೂ ಸಹಿತ ಪ್ರತಿನಿತ್ಯ ಒಂದೊಂದು ಕಡೆ ಲಕ್ಷ ದೀಪೋತ್ಸವ ಅಂತ ಮಾಡ್ತಾರೆ. ಅಂದರೆ ದೀಪವನ್ನು ಹಚ್ಚಿ ಕತ್ತಲನ್ನು ಹೊಡೆದೋಡಿಸುವಂಥದ್ದು. ನಮ್ಮ ಜೀವನದಲ್ಲಿರ್ತಕ್ಕಂಥ ಕತ್ತಲನ್ನು ಹೊಡೆದೋಡಿಸಬೇಕಾದ್ರೆ ಆ ಒಂದು ವಿಶೇಷವಾಗಿರುವ ಸಾನ್ನಿಧ್ಯದಲ್ಲಿ ಶ್ರದ್ಧಾಭಕ್ತಿಯ ಪ್ರಾರ್ಥನೆ ಆಗಬೇಕು. ಆ ಪ್ರಾರ್ಥನೆ ಮಾಡುವಂಥ ಪ್ರಾರ್ಥನೆಗೆ ಪ್ರತಿಯೊಬ್ಬರು ಸಹಿತ ಅವರು ಧರ್ಮಶಾಸ್ತ್ರ ಪ್ರಕಾರ ದೀಪವನ್ನು ಹಚ್ಚಿ ದೇವರ ಪ್ರಾರ್ಥನೆ ಮಾಡುವಂಥದ್ದು ಬಹಳ ವಿಶೇಷ. ಕಾರ್ತಿಕ ಮಾಸದಲ್ಲಿ ನಡೆಯುವಂಥ ಒಂದೊಂದು ದಿನದ ಕಾರ್ಯಕ್ರಮವು ಬಹಳ ಅತ್ಯಮೂಲ್ಯವಾಗಿರತಕ್ಕಂಥದ್ದು. ಎಲ್ಲೇ ಯಾವಾಗೇ ಆದರೂ ಯಾವುದೇ ದೇವಾಲಯದಲ್ಲಾದರೂ ದೀಪವನ್ನು ಹಚ್ಚಿ ಪ್ರಾರ್ಥನೆ ಮಾಡತಕ್ಕಂಥದ್ದು ನಮ್ಮ ಧರ್ಮಶಾಸ್ತ್ರ. ಒಳ್ಳೆಯದಾಗಲಿ. ನಮಸ್ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರಶನಭ್ಯಶ್ಚ ರಾಹವೇ ಕೇತುವೇ ನಮಃ ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ನವಗ್ರಹಗಳ ಪ್ರಾರ್ಥನೆ, ರಾಶಿಫಲಗಳತ್ತ ಗಮನ. ಮೊದಲನೇದಾದಂಥದ್ದು ಮೇಷರಾಶಿ. ಮೇಷರಾಶಿ ಮೇಷಲಗ್ನ. ಮೇಷರಾಶಿ ಮೇಷಲಗ್ನದಲ್ಲಿ ಇರ್ತಕ್ಕಂಥ ಅವರಿಗೆ ಬುಧ ಮತ್ತು ಚಂದ್ರ ಇರ್ತಕ್ಕಂಥ ಆಸ್ಥಾನ, ಗುರು ಮತ್ತು ಶುಕ್ರ ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದೆ. ಶುಕ್ರನ ಆಸ್ಥಾನ ಚೆನ್ನಾಗಿದೆ ಅಂದಾಗ ತಾವು ಭಯಪಡಬೇಕಾದ್ದಿಲ್ಲ. ತಾವು ಮಾಡುವ ಪ್ರತಿ ಕಾಯಕದಲ್ಲೂ ಹೆಚ್ಚಿನ ಯಶಸ್ಸನ್ನು ಸಿದ್ಧಿಪಡಿಸಿಕೊಳ್ತೀರಿ. ವೃತ್ತಿಪರವಾಗಿ ಅಭಿವೃದ್ಧಿಯನ್ನು ಕಾಣುವಂತಹದ್ದು, ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿಯನ್ನು ಕಂಡು ಹೆಚ್ಚಿನ ಫಲಾಫಲಗಳನ್ನು ಸಿದ್ಧಿಪಡಿಸಿಕೊಳ್ತಕ್ಕಂಥದ್ದು ಇವತ್ತು ನಿಮ್ಮ ಅದೃಷ್ಟ. ಹಾಗೆ ಇವತ್ತು ಯಾವುದೇ ಕೆಲಸದ ಬಗ್ಗೆ ನಿಮ್ಮ ಆಲೋಚನೆ ಇದ್ದರೂ ಅದನ್ನು ಹೇಗೆ ಸರಿಪಡಿಸಿಕೊಳ್ಬೇಕು, ಯಾವ ಪ್ರಕಾರ ಚಿಂತನೆ ಮಾಡಬೇಕು, ಅದರ ಬಗ್ಗೆ ನಾವು ಏನು ಆಲೋಚನೆ ಮಾಡಿದ್ರೂ ಬೇಗ ಫಲಗಳು ಸಿಗುತ್ತೆ. ಮೇಷರಾಶಿಯಲ್ಲಿರ್ತಕ್ಕಂಥವರು ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿ ಗುರುವಾರ ಗುರುಗಳ ಸಾನ್ನಿಧ್ಯಕ್ಕೆ ಹೋಗಿ ಗುರುರಾಯರ ಅನುಗ್ರಹವನ್ನು ಭಗವಾನ್ ಶಿರಡಿ ಸದ್ಗುರು ಸಾಯಿನಾಥರನ್ನು ದತ್ತ ಮಹಾರಾಜರನ್ನು ದರ್ಶನ ಮಾಡಿಕೊಂಡು ಬರೋದ್ರಿಂದ ಮತ್ತಷ್ಟು ಲಾಭವನ್ನು ಸಿದ್ಧಿಪಡಿಸಿಕೊಳ್ತೀರಿ. ಒಳ್ಳೆಯದಾಗಲಿ. ಇನ್ನು ವೃಷಭ ರಾಶಿ.
ಋಷಭರಾಶಿ ಋಷಭ ಲಗ್ನ ಋಷಭರಾಶಿ ಋಷಭ ಲಗ್ನದಲ್ಲಿ ಇರತಕ್ಕಂಥವರಿಗೆ ಬುಧ ಇರತಕ್ಕಂಥ ಆಸ್ಥಾನ ಚೆನ್ನಾಗಿದೆ, ಗುರುವಿನ ಅನುಗ್ರಹ ಇದೆ, ವ್ಯಾಪಾರದಲ್ಲಿ ಒಂದಿಷ್ಟು ತೊಂದರೆಗಳಿರಬಹುದು, ಮನಸ್ಸಿಗೆ ಅಸಮಾಧಾನ ಅಂತಕ್ಕಂಥದ್ದಿರಬಹುದು, ಏನೇ ಆದರೂ ಅಲ್ಲಿಂದಲ್ಲೇ ಸರಿಪಡಿಸಿಕೊಂಡು ಅದರಿಂದ ಸಾಕಷ್ಟು ಲಾಭವನ್ನು ಸಿದ್ಧಿಪಡಿಸಿಕೊಳ್ಳುವಂಥ ಯೋಗ ಫಲ ಇದೆ. ಇವತ್ತು ತಾವು ತಿಳ್ಕೊಂಡಷ್ಟು ಮಟ್ಟಿಗೆ ಎಲ್ಲ ಫಲಗಳನ್ನು ಸಿದ್ಧಿಪಡಿಸಿಕೊಳ್ಳುವಂತಹ ಒಂದು ವಿಶೇಷವಾಗಿರತಕ್ಕಂಥ ದಿನವೇ ಹೌದು. ಸರಿಸುಮಾರು ಮಧ್ಯಾಹ್ನ 12:20 ತನಕ ವೃಷಭ ರಾಶಿಯವರಿಗೆ ಒಂದಿಷ್ಟು ಒಳಿತಿದೆ. ಆರ್ಥಿಕವಾಗೂ ಬಲವಾಗಬಹುದು, ವ್ಯವಹಾರಗಳನ್ನು ಸಿದ್ಧಿಪಡಿಸಿಕೊಳ್ಬಹುದು, ಕಚೇರಿಗಳಲ್ಲಿ ನಿಮ್ಮ ಕೆಲಸವನ್ನು ಸೂಕ್ತವ ಮಾಡಿಕೊಳ್ಬಹುದು, ನೀವು ಮಾಡುವಂತಹ ಯಾವುದೇ ಕಾಯಕವನ್ನಾದರೂ ಅರ್ಥಪೂರ್ಣವಾಗಿ ಸಿದ್ಧಿಪಡಿಸಿಕೊಳ್ಬಹುದು. ಆದರೆ ಆರೋಗ್ಯದ ಕಡೆ ಮಾತ್ರ ಲಕ್ಷ್ಯ ಇರಬೇಕು, ಆರೋಗ್ಯವನ್ನು ಗಮನಿಸಿಕೊಳ್ಳಿ. ವೃಷಭ ರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಓದೋದ್ರ ಕಡೆ ಹೆಚ್ಚು ಗಮನ ಕೊಡಿ. ಇವತ್ತು ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ನಿಮ್ಮ ವಿದ್ಯಾಭ್ಯಾಸದಲ್ಲಿ ಒಂದಿಷ್ಟು ತೊಂದರೆಗಳಾಗ್ತಾ ಇದೆ, ಅದನ್ನು ಸರಿಪಡಿಸ್ಕೊಳ್ಳೋದಕ್ಕೆ ಇವತ್ತು ಬಹಳ ಒಳ್ಳೆಯ ದಿನ ಇದೆ. ಇವತ್ತಿನ ದಿವಸ ಗಣಪತಿಯನ್ನು ಪ್ರಾರ್ಥನೆ ಮಾಡ್ತಾ, ಗುರುಗಳ ಆರಾಧನೆ ಮಾಡ್ತಾ, ಜನ್ಮ ಕೊಟ್ಟಂಥ ತಂದೆ ತಾಯಿ ಪಾದಮುಟ್ಟಿ ನಮಸ್ಕಾರ ಮಾಡಿಕೊಂಡು ಒಂದು ಹೆಜ್ಜೆ ಮುಂದಿಟ್ಟರೆ ಹೆಚ್ಚಿನ ಫಲಗಳನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿ ಮಿಥುನ ಲಗ್ನ, ಮಿಥುನ ರಾಶಿ ಮಿಥುನ ಲಗ್ನದಲ್ಲಿ ಇರತಕ್ಕಂಥವರಿಗೆ ಗುರು ಇರತಕ್ಕಂಥ ಆಸ್ಥಾನ ಚೆನ್ನಾಗಿದ್ದು ನಿಮ್ಮ ಇಷ್ಟಾರ್ಥಗಳನ್ನು ನಿಮ್ಮ ಮನೋಕಾಮನೆಗಳನ್ನು ಸಿದ್ಧಿಪಡಿಸಿಕೊಳ್ತಕ್ಕಂತಹ ಕಾಲ. ಆದರೆ ಗುರು ಇರತಕ್ಕಂಥ ಆಸ್ಥಾನಕ್ಕೆ ಹೋಗಬೇಕು, ಇಲ್ಲ ವಿಶೇಷವಾಗಿರ್ತಕ್ಕಂಥ ಕಂದು ಬಣ್ಣದ ಗೋಮಾತೆಯನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಳ್ತಕ್ಕಂಥದ್ದು, ಒಂದಷ್ಟು ಪಕ್ಷಿ ಪ್ರಾಣಿಗಳಿಗೆ ಆಹಾರವನ್ನು ಉಣಬಡಿಸತಕ್ಕಂಥದ್ದು, ಕುಟುಂಬದ ಹಿರಿಯರೊಂದಿಗೆ ಹಸನ್ಮುಖಿಯಾಗಿ ನಗನಗ್ತಾ ಮಾತಾಡ್ತಕ್ಕಂಥದ್ದು, ಕುಟುಂಬದಲ್ಲಿರುವ ಸದಸ್ಯರೆಲ್ಲರ ಜೊತೆಯಲ್ಲೂ ಸಹಿತ ಒಂದಿಷ್ಟು ಹಸನ್ಮುಖಿತನ ಇದ್ದರೆ, ನಗುಮುಖ ಇದ್ದರೆ ಖಂಡಿತ ಅಸಾಧ್ಯವಾದ್ದನ್ನು ಸಾಧನೆ ಮಾಡಿಕೊಳ್ತೀರಿ. ನಾವು ಕೋಟಿಗಟ್ಟಲೆ ಹಣ ಸಂಪಾದನೆ ಮಾಡೋದು ಮುಖ್ಯ ಅಲ್ಲ, ಕುಟುಂಬದ ಸದಸ್ಯರೊಂದಿಗೆ ನಾವು ಎಷ್ಟು ಸಂತೋಷವಾಗಿದ್ದೇವೆ ಅನ್ನೋದು ಬಹಳ ಮುಖ್ಯವಾಗುತ್ತೆ. ಹಣ ಯಾರು ಬೇಕಾದರೂ ಸಂಪಾದನೆ ಮಾಡಬಹುದು, ಆದರೆ ಸಂತೋಷನ ಎಲ್ಲರೂ ಸಂಪಾದನೆ ಮಾಡ್ಕೊಳ್ಳಿಕ್ಕಾಗಲ್ಲ. ಸಂತೋಷ ಎಲ್ಲೂ ಸಿಗ್ತಕ್ಕಂಥದ್ದಲ್ಲ, ನಮ್ಮಲ್ಲೇ ಇರ್ತಕ್ಕಂತಹದ್ದು, ಅದನ್ನು ನಾವು ಹೇಗೆ ನಡ್ಕೊಳ್ತೀವಿ ಅದರ ಮೇಲೆ ಹೋಗ್ತಕ್ಕಂಥದ್ದು. ಒಳ್ಳೆಯದಾಗಲಿ, ಶುಭವಾಗಲಿ. ಇನ್ನು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನ, ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನದಲ್ಲಿ ಇರ್ತಕ್ಕಂಥವರಿಗೆ ಬುಧ ಮತ್ತು ಚಂದ್ರ ಇರತಕ್ಕಂಥ ಆಸ್ಥಾನ, ಗುರು ಮತ್ತು ಶುಕ್ರ ಇರತಕ್ಕಂಥ ಆಸ್ಥಾನ ಚೆನ್ನಾಗಿದೆ. ಶುಕ್ರನ ಆಸ್ಥಾನ ಚೆನ್ನಾಗಿದೆ ಅಂದಾಗ ಅಸಾಧ್ಯವಾದ್ದನ್ನು ಸಾಧನೆ ಮಾಡ್ಕೊಳ್ತೀರಿ, ವ್ಯಾಪಾರ ವ್ಯವಹಾರವನ್ನು ಅಭಿವೃದ್ಧಿಪಡಿಸ್ಕೊಳ್ತೀರಿ, ಮನಸ್ಸಲ್ಲಿರ್ತಕ್ಕಂಥ ದ್ವಂದ್ವ ಚಿಂತನೆಗಳನ್ನು ದೂರ ಮಾಡಿಕೊಳ್ತೀರಿ, ತಾವು ಮಾಡುವ ಯಾವುದೇ ಕಾಯಕವಾದರೂ ಅರ್ಥಪೂರ್ಣವಾಗಿ ಕಾರ್ಯಸಿದ್ಧಿಯನ್ನು ಸಿದ್ಧಿಪಡಿಸ್ಕೊಳ್ತೀರಿ. ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಗಣಪತಿ ಪ್ರಾರ್ಥನೆ, ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಏಕದಂತ ಆಯುಧ್ಮಹೇ ವಕ್ರದುಂಡಾಯುಧೀಮಹೇ ತನ್ನೋದಂತೆ ಪ್ರಚೋದಯಾತ್. ಗಣಪನ ಶ್ರದ್ಧೆಯಿಂದ ಪ್ರಾರ್ಥನೆ ಮಾಡಿ ಇಷ್ಟಾರ್ಥವನ್ನು ಸಿದ್ಧಿಪಡಿಸಿಕೊಳ್ಳಿ. ಕರ್ಕಾಟಕ ರಾಶಿಯವರು, ಒಳ್ಳೆಯದಾಗಲಿ, ಶುಭವಾಗಲಿ. ಇನ್ನು ಸಿಂಹರಾಶಿ. ಸಿಂಹರಾಶಿ ಸಿಂಹಲಗ್ನ, ಸಿಂಹರಾಶಿ ಸಿಂಹಲಗ್ನದಲ್ಲಿ ಇರ್ತಕ್ಕಂಥವರಿಗೆ ಬುಧ ಮತ್ತು ಚಂದ್ರ ಇರತಕ್ಕಂಥ ಆಸ್ಥಾನ ಚೆನ್ನಾಗಿದೆ, ಗುರುವಿನ ಅನುಗ್ರಹ ಇದೆ, ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಲಾಭವಿದೆ, ಮನಸ್ಸಲ್ಲಿರ್ತಕ್ಕಂತಹ ದ್ವಂದ್ವ ಚಿಂತನೆಗಳನ್ನು ದೂರ ಮಾಡಿಕೊಂಡು ಒಂದು ಒಳ್ಳೆ ಫಲಗಳನ್ನು ಸಿದ್ಧಿಪಡಿಸಿಕೊಳ್ಳುವಂತಹ ಯೋಗ ಫಲ ನಿಮ್ಮದಾಗಿದೆ. ಇವತ್ತು ಸಿಂಹರಾಶಿಯಲ್ಲಿರ್ತಕ್ಕಂಥವರು ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದರೂ ಕುಟುಂಬದ ಹಿರಿಯರ ಮಾತಿನಲ್ಲಿ ಒಂದ್ಸತು ಆಲೋಚನೆ ಮಾಡಿ, ಹಿರಿಯರೊಂದಿಗೆ ಕೂತು ಸಮಾಲೋಚನೆ ಮಾಡಿ ತದನಂತರ ಮುಂದುವರಿಸತಕ್ಕಂಥದ್ದು ಬಹಳ ಉತ್ತಮ. ಹಾಗೆಯೇ ಸಣ್ಣ ಪುಟ್ಟ ವಿಚಾರಗಳಿಗೂ ಸಹಿತ ಮೂಗಿಂತದಲ್ಲಿ ಕೋಪ ಇದೆ. ಕೋಪ ಒಂದು ಸಮಂಜಸವಲ್ಲ, ಮನುಷ್ಯನಿಗೆ ಕೋಪದಿಂದ ಸಾಕಷ್ಟು ಅನಾರೋಗ್ಯಕ್ಕೆ ಕಾರಣ ಆಗುತ್ತೆ. ಕೋಪದಿಂದಲೇ ಒಂದಲ್ಲ ಒಂಥರ ಸಮಸ್ಯೆಗಳಿಗೀಡಾಗಬೇಕಾಗತ್ತೆ. ಆದಷ್ಟು ಎಚ್ಚರಿಕೆ ಬೇಕು. ಎಚ್ಚರಿಕೆ ಎಂದಿದ್ದರೆ ಖಂಡಿತ ಒಳಿತನ್ನು ಒಳ್ಳೆ ಫಲವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ನೀವು ಮಾಡುವಂತಹ ಯಾವುದೇ ಕೆಲಸದಲ್ಲಾದರೂ ಒಂದಿಷ್ಟು ಲಾಭ ಸಿಗಬೇಕಾದರೆ ಗಣಪತಿ ಆರಾಧನೆ ಬಹಳ ಮುಖ್ಯವಾಗಿರತಕ್ಕಂಥದ್ದು. ಏಕದಂತಾಯುಧ್ಮಹೇ ವಕ್ರದುಂಡಾಯುಧೀಮಹೇ ತನ್ನೋದಂತೆ ಪ್ರಚೋದಯಾತ್. ಗಣಪನ ಪ್ರಾರ್ಥನೆ ಮಾಡಿ ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ಳಿ. ಒಳ್ಳೆಯದಾಗಲಿ, ಶುಭವಾಗಲಿ. ಇವತ್ತು ನೀವು ಮಾಡಬೇಕಾದಂಥದ್ದು ಮತ್ತೊಮ್ಮೆ ಹೇಳ್ತೀನಿ, ಒಂದು ಚಿಟಿಕೆಯಷ್ಟು ಗೋಧಿ, ಒಂದು ಚಿಟಿಕೆಯಷ್ಟು ಜೇನುತುಪ್ಪ. ಜೇನುತುಪ್ಪ ಇದ್ದರೆ ಒಳ್ಳೆಯದು, ಜೇನುತುಪ್ಪ ಇಲ್ಲದಿದ್ದರೂ ಪರವಾಗಿಲ್ಲ, ಒಂದು ಚಿಟಿಕೆಯಷ್ಟು ಗೋಧಿ. ಅದನ್ನು ಉತ್ತರಾಭಿಮುಖವಾಗಿ ನಿಂತು ದೃಷ್ಟಿ ತೆಗೆದು ಅದನ್ನು ಪೂರ್ವಕ್ಕೆ ಹಾಕೋದ್ರಿಂದ ಬರ್ತಕ್ಕಂಥ ದೋಷಗಳು ಸಿಂಹರಾಶಿಯವರಿಗೆ ಬಹಳ ಬೇಗ ದೂರ ಆಗುತ್ತೆ, ಒಳಿತನ್ನು ಕಾಣಬಹುದು. ಒಳ್ಳೆಯದಾಗಲಿ. ಇನ್ನು ಕನ್ಯಾರಾಶಿ. ಕನ್ಯಾರಾಶಿ ಕನ್ಯಾಲಗ್ನ, ಕನ್ಯಾರಾಶಿ ಕನ್ಯಾಲಗ್ನದಲ್ಲಿರ್ತಕ್ಕಂಥವರ ಆರೋಗ್ಯದಲ್ಲಿ ವ್ಯತ್ಯಾಸ, ಮನಸ್ಸಿಗೆ ನೋವಿದೆ ಮತ್ತು ಸಣ್ಣ ಪುಟ್ಟ ವಿಚಾರಕ್ಕೂ ಸಹಿತ ಆಲೋಚನೆ ಮಾಡುವಂಥ ಪರಿಸ್ಥಿತಿ ಎದುರಾಗ್ತಿರುತ್ತೆ. ಇವತ್ತು ಯಾವುದೇ ಕೆಲಸಗಳನ್ನು ಮಾಡಬೇಕಾದರೂ ಅಷ್ಟೊಂದು ಸಮಂಜಸವಾಗಿರ್ತಕ್ಕಂಥದ್ದಲ್ಲ. ಹಾಗೆ ವೃತ್ತಿಪರವಾಗಿ ಅಭಿವೃದ್ಧಿ ಕಾಣಬೇಕು ಅಂದ್ಕೊಂಡ್ರೆ ಇವತ್ತು ಕಾಣಲಿಕ್ಕೆ ಆಗದಂಥ ಪರಿಸ್ಥಿತಿಯಲ್ಲಿದ್ದೀರಿ. ಆರೋಗ್ಯ ಅಷ್ಟು ಸಮಂಜಸವಾಗಿರ್ತಕ್ಕಂಥದ್ದಲ್ಲ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸದಿಂದ ಮನಸ್ಸಿಗೆ ನೋವು ಉಂಟಾಗ್ತಾ ಇರಬಹುದು. ಅರ್ಧ ತಲೆನೋವು, ಮೈಕೈ ನೋವು, ಚಳಿ ಜ್ವರ ಇಂಥದ್ದಾಗ್ಬೋದು, ಶೀತಬಾಧೆ ಬರಬಹುದು. ಅದರಿಂದ ಸ್ವಲ್ಪ ಎಚ್ಚರಿಕೆಯಿಂದಿರಿ ಕನ್ಯಾರಾಶಿಯವರು. ಕನ್ಯಾರಾಶಿಯಲ್ಲಿರ್ತಕ್ಕಂಥವರು ಇವತ್ತು ಮಾಡುವ ಕಾಯಕವನ್ನು ಸಾಧ್ಯವಾದರೆ ಒಂದು ದಿವಸ ಮಟ್ಟಿಗೆ ಮುಂದೂಡತಕ್ಕಂಥದ್ದು ಬಹಳ ಉತ್ತಮ. ಅಂದರೆ ನಾಳೆ ಮಾಡತಕ್ಕಂಥದ್ದು, ನಾಳೆ ನಿಮ್ಮ ಕೆಲಸಗಳನ್ನು ಕೈಗೆತ್ತಿಕೊಳ್ತಕ್ಕಂಥದ್ದು ಬಹಳ ಉತ್ತಮ. ನಾಳೆ ನಡೆಸುವಂತಹ ತಂತ್ರಸಾರದಲ್ಲಿ ಕನ್ಯಾರಾಶಿಯವರು ಈ ಕೆಲಸವನ್ನು ಮಾಡಿಕೊಂಡ್ರೆ, ಅಂದರೆ ತಂತ್ರಸಾರ ಮಾಡಿ ಅದರಿಂದ ಬೇಕಾದಂಥ ಸಿದ್ಧಿಪಡಿಸ್ಕೊಂಡ್ರೆ, ಆ ಕಪ್ಪನ್ನು ಅಂಜನವನ್ನು ತಯಾರು ಮಾಡಿ ಇಟ್ಕೊಂಡ್ರೆ ನಿಮಗೆ ಬಹಳ ಅನುಕೂಲ ಆಗುತ್ತೆ. ನಿಮ್ಮ ಕೆಲಸದಲ್ಲಂತೂ ಸಾಕಷ್ಟು ಸಹಾಯ ಮಾಡುವಂಥ ನಿಟ್ಟಿನಲ್ಲಿ ಆ ವಸ್ತುಗಳಿದೆ. ಅದಕ್ಕಾಗಿ ಭುಜಪತ್ರೆ, ಮಾವಿನೆಲೆ, ಆ ಒಂದು ಜಾಕಾಯಿ, ಏಲಕ್ಕಿ ಇದೆಲ್ಲವೂ ಸಹಿತ ನಿಮಗೆ ಕೆಲಸ ಮಾಡತಕ್ಕಂಥದ್ದು ನಾಳಿನ ಸಂಚಿಕೆಯಲ್ಲಿದೆ. ನಾಳೆ ತಪ್ಪದಿರೋ ಕಾರ್ಯಕ್ರಮ ನೋಡಿ ಹೇಗೆ ತಯಾರು ಮಾಡಬೇಕು ತಿಳ್ಕೊಳ್ಳಿ, ಅದೇ ಪ್ರಕಾರ ಮಾಡಿಕೊಳ್ಳಿ. ಒಳ್ಳೆಯದಾಗಲಿ. ಇನ್ನು ತುಲಾರಾಶಿ.
ತುಲಾರಾಶಿ ತುಲಾರಾಶಿ ತುಲಾಲಗ್ನ ತುಲಾರಾಶಿ ತುಲಾಲಗ್ನದಲ್ಲಿ ಇರತಕ್ಕಂಥವ್ರು ಹಣಕಾಸಿನ ವಿಚಾರದಲ್ಲಿ ವ್ಯಾಪಾರದಲ್ಲಿ ವ್ಯವಹಾರಗಳಲ್ಲಿ ಅಥವಾ ಯಾರನ್ನೊಂದಿಗೆ ಮಾತಾಡಬೇಕಾದ್ರೆ ಯಾವುದೇ ಕೆಲಸ ಕಾರ್ಯಗಳನ್ನು ಸಿದ್ಧಪಡಿಸಿಕೊಳ್ಬೇಕಾದ್ರೆ ವೃತ್ತಿಪರವಾಗಿ ಅಭಿವೃದ್ಧಿಯನ್ನು ಕಾಣಬೇಕಾದ್ರೆ ಸಣ್ಣ ಸಮಸ್ಯೆಗಳಿಂದ ಹಿಡಿದು ದೊಡ್ಡ ಸಮಸ್ಯೆಗಳವರೆಗೂ ನಿಮ್ಮನ್ನು ಹೆಗಲು ಇರ್ತಾರೋದ್ರಿಂದ ಸ್ವಲ್ಪ ಜೋಪಾನ ಎಚ್ಚರಿಕೆ ಬೇಕು. ಹಾಗೆ ಇವತ್ತು ನೀವು ಮಾಡುವ ಕಾಯಕದಲ್ಲಿ ಏನಾದರೂ ಒಂದು ಬದಲಾವಣೆ ತಂದುಕೊಳ್ಬೇಕಾದ್ರೆ ವೃತ್ತಿಪರವಾಗಿ ಅಭಿವೃದ್ಧಿಯನ್ನು ಕಾಣಬೇಕಾದ್ರೆ ನೀವು ಮಾಡಬೇಕಾದ್ದು ನೀವು ಮೊದಲು ಮನೆದೇವರ ಪ್ರಾರ್ಥನೆ ಮಾಡಿ. ಹಾಗೆ ಇವತ್ತು ಅಶ್ವತ್ಥ ಪ್ರಾರ್ಥನೆ ಮಾಡತಕ್ಕಂಥದ್ದು ಬಹಳ ಉತ್ತಮ. ಇವತ್ತು ತುಲಾರಾಶಿ ತುಲಾಲಗ್ನದಲ್ಲಿ ಜನಿಸಿರ್ತಕ್ಕಂಥವ್ರು ಅಶ್ವತ್ಥ ಪ್ರಾರ್ಥನೆ ಮಾಡಿ. ಮೂಲತೋ ಬ್ರಹ್ಮರೂಪಾಯ ಮಧ್ಯಾಂತೋ ವಿಷ್ಣುರೂಪಿಣಿ ಅಗ್ರದಂ ಶಿವರೂಪಾಯ ವೃಕ್ಷರಾಜ ಆಯ್ತೇ ನಮಃ. ಹೀಗೆ ವೃಕ್ಷರಾಜನ ಶ್ರದ್ಧಾಭಕ್ತಿಯಾಗಿ ಪ್ರಾರ್ಥನೆ ಮಾಡಿ ನಿಮ್ಮ ಮನೋಕಾಮನೆಗಳನ್ನು ಸಿದ್ಧಿಪಡಿಸಿಕೊಂಡ್ರೆ ಫಲಾಫಲಗಳನ್ನು ಸಿದ್ಧಿಪಡಿಸಿಕೊಳ್ತೀರಿ. ಇವತ್ತು ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಸರಿಸುಮಾರು 11 ಗಂಟೆ 20 ನಿಮಿಷದಿಂದ 3:15 ತನಕ ಬಹಳ ಒಳ್ಳೆ ಕಾಲ ಇದೆ. ಈ ಸಮಯದಲ್ಲಿ ತಾವು ಯಾವ ಕೆಲಸವನ್ನಾದರೂ ಮಾಡಿ ಶೀಘ್ರ ಫಲವನ್ನು ಸಿದ್ಧಿಪಡಿಸಿಕೊಳ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನ. ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದಲ್ಲಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಓದೋದ್ರ ಕಡೆ ಗಮನ ಕೊಡಿ. ಕುಟುಂಬದಲ್ಲಿರ್ತಕ್ಕಂಥವ್ರು ಒಂದು ಕುಟುಂಬದ ನಿರ್ವಹಣೆ ಮಾಡ್ತಿರ್ತಕ್ಕಂಥವ್ರು ಒಂದು ದೊಡ್ಡದಾದಂಥ ಕಂಪನಿ ಆಗಲಿ ಕೆಲಸಗಳಾಗಲಿ ಮಾಡಿ ನಿಮ್ಮಿಂದ 4 ಜನಕ್ಕೆ ಅನುಕೂಲ ಆಗುತ್ತೆ ಅನ್ನೋರು ಜವಾಬ್ದಾರಿಯುತವಂಥ ಸ್ಥಾನದಲ್ಲಿರ್ತಕ್ಕಂಥವ್ರು ಸಾಧ್ಯವಾದಷ್ಟು ಇವತ್ತಿನ ದಿವಸ ಒಳ್ಳೆ ಮನಸ್ಸಿನಿಂದ ತಾವು ಮೊದಲೇ ಪ್ರಾರಂಭಿಕವಾಗಿ ಒಂದು 21 ಗರಿಕೆಯನ್ನು ತಂದು ಗಣಪತಿ ಪಾದದ ಮೇಲಿಟ್ಟು ನಿಮ್ಮ ಧರ್ಮದ ಗುರುಗಳನ್ನು ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿ ಗುರುಗಳ ಆಶೀರ್ವಾದ ಪಡೆದರೆ ಹೆಚ್ಚು ಫಲಾಫಲಗಳನ್ನು ಸಿದ್ಧಪಡಿಸಿಕೊಳ್ತೀರಿ. ಅಷ್ಟೇ ಅಲ್ಲದೆ ನಿಮ್ಮ ಕರಹಸ್ತದಿಂದ ಪಶು ಪಕ್ಷಿ ಪ್ರಾಣಿಗಳಿಗೆ ಆಹಾರವನ್ನು ಉಣಬಡಿಸಿ ಹಸಿದು ಬರ್ತಕ್ಕಂಥವರಿಗೆ ಒಂದಿಷ್ಟು ಅನ್ನದಾನವನ್ನು ಮಾಡಿ. ಇವತ್ತು ನಿಮ್ಮ ಕೈಯಿಂದ ಅನ್ನದಾನ ಅಥವಾ ಏನಾದರೂ ಒಂದಿಷ್ಟು ದಾನ ಧರ್ಮಗಳನ್ನು ಮಾಡೋದ್ರಿಂದ ತುಂಬ ಅನುಕೂಲವನ್ನು ಸಿದ್ಧಪಡಿಸಿಕೊಳ್ತೀರಿ. ಇವತ್ತು ವ್ಯಾಪಾರ ವ್ಯವಹಾರ ವೃತ್ತಿ ಧರ್ಮದ ಅಭಿವೃದ್ಧಿ ಏನು ಕೆಲಸ ಮಾಡಿದ್ರೂ ಶೀಘ್ರ ಫಲವನ್ನು ಸಿದ್ಧಪಡಿಸಿಕೊಳ್ಳುವಂಥ ಯೋಗ ಫಲ ಇದೆ. ಆ ಯೋಗದಿಂದ ಸಾಕಷ್ಟು ಫಲಾಫಲಗಳನ್ನು ಸಿದ್ಧಪಡಿಸಿಕೊಳ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ. ಇನ್ನು ಕಡೆಯ 4 ರಾಶಿಗಳ ಈ ದಿನದ ಭವಿಷ್ಯ ಹೇಗಿದೆ ಅಂತ ಮತ್ತೆ ತಿಳಿಸ್ಕೊಡ್ತಾ ಹೋಗ್ತಾರೆ ಗುರುಷರು ಮುಂದಿನ ಭಾಗದಲ್ಲಿ. ಈಗ ವೀಕ್ಷಕರೇ, ನಿಮ್ಮ ಕರೆಗಳನ್ನು ಸ್ವೀಕರಿಸುವಂತಹ ಸಮಯ. ಪ್ರಾರಂಭ ಮಾಡೋಣ ಸ್ವರ ಜ್ಯೋತಿಷ್ಯ. ಕಾರ್ಯಕ್ರಮದಲ್ಲಿ ಮೊದಲನೇ ಕರೆ ಯಾರು ಮಾಡ್ತಿದ್ದಾರೆ, ಮಾತಾಡ್ಸೋಣ. ಹಲೋ ಹಲೋ, ನಮಸ್ತೆ. ನಮಸ್ತೆ ಮೇಡಮ್, ನಿಮ್ ಹೆಸರು ಹೇಳಿಮಾ. ಮೇಡಮ್, ನಾವು ತುಮಕೂರಿಂದ ಸಲಿತಾ ಅಂತ. ಯಾರ ಬಗ್ಗೆ ಮಾತಾಡ್ತೀರಿ ಈಗ? ನನ್ನ ಮಗಳು ಬಗ್ಗೆ ಮ್ಯಾಮ್. ಆಯ್ತಮ್ಮ, ಮಾತಾಡಿ. ಹಲೋ, ನಮಸ್ತೆ ಗುರುಜಿ. ನಮಸ್ತೆ ತಾಯಿ, ಹೇಳಮ್ಮ. ತುಂಬಾ ಖುಷಿ ಆಗ್ತಿದೆ ಗುರುಜಿ ನಿಮ್ ಜೊತೆ ಮಾತಾಡಿ. ಒಳ್ಳೇದಾಗ್ಲಿ ತಾಯಿ, ಹೇಳಿ. ಎಷ್ಟು ದಿನದಿಂದ ಕಾಯ್ತಿದ್ದ ಗುರುಜಿ? ನನ್ ಮಗಳು ಚೈತನ್ಯ ಅಂತ, 7ನೇ ಕ್ಲಾಸ್ ಓದ್ತಾ ಇದ್ದಾಳ. ಮೊನ್ನೆ ಇದು ದೊಡ್ಡವಳಾದ್ಲು ಗುರುಜಿ, ಅವಳು 10 ಗಂಟೆಯಿಂದ 11 ಗಂಟೆ ತನಕ ಮಂಗಳವಾರ ದಿನ ಚೆನ್ನಾಗಿದ್ಯಾ ಅಂತ ಕೇಳ್ಬೇಕಿತ್ತು ಗುರುಜಿ. ಮತ್ತೆ ಅವಳು ಇದ್ದಾಳೆ ಇವಾಗ, ಒಂದ್ಸಲ ನಿಮ್ ಜೊತೆ ಮಾತಾಡ್ಸೋಣ ಅಂತ ಆಸೆ ನಂಗೆ. ಆಯ್ತು ತಾಯಿ, ಒಳ್ಳೇದಾಗ್ಲಿ. ಆದ್ರೆ ನಿಮಗೊಂದು ಕಿವಿ ಮಾತು ಹೇಳ್ತಾರೆ, ನೀವು ಅಲ್ಲಿಂದ ತುಮಕೂರಿಂದ ಅಂತ ಹೇಳಿದ್ರಿ, ಸಂತೋಷ. ಅಷ್ಟೇ, ತುಮಕೂರೇ ಸಾಕು, ನನಗೆ ಇನ್ಯಾವ ವಿಳಾಸವೂ ಬೇಡ. ಆಮೇಲೆ ಎಲ್ಲರಿಗೂ ತಿಳಿಸುವಂತಹ ಒಂದು ವಿಚಾರ ಕಾಮನ್ ಆಗಿ, ಹೆಣ್ಣು ಮಕ್ಕಳು ಒಂದು ಹೆಣ್ಣು ಅಂತ ಅವಳು ಹೆಣ್ಣು ಆಗಬೇಕಾದ್ರೆ ಇದು ಒಂದು ಮೊದಲನೇ ಕ್ರಿಯೆ ಇದು ಅಲ್ವಮ್ಮ. ಅದರಿಂದ ಮಗು ಹೆಣ್ಣು ಮಗು ಹುಟ್ಟಿದಾಗ ಒಂದು ಸಂತೋಷ ಇರುತ್ತೆ. ಹೆಣ್ಣು ಮಗು ಅವಳು ಈ ಋತುವಾದಂತಹ ಕಾಲ ಅಂತ ಮೊದಲನೇ ದಿನ ತಿಳ್ಕೊಂಡಾಗ ಅದು ಮತ್ತೊಂದು ಸಂತೋಷ ಆಗುತ್ತೆ. ಆದರೆ ಇವತ್ತಿನ ಕಾಲಧರ್ಮ ಏನು ಹೇಳುತ್ತೆ, ಇಂತಹ ಸಂತೋಷವನ್ನ ತಂದೆ ತಾಯಿ ಅಲ್ಲದಿರ ಮತ್ತೆ ಯಾರಿಗೂ ಸಹಿತ ಈ ಸಂತೋಷ ಹಂಚೋದೇ ಬೇಡ ಅಂತ ನನ್ನ ಮನಸ್ಸು ಹೇಳುತ್ತೆ. ಯಾಕೆಂದ್ರೆ ಸುತ್ತ ರಾಕ್ಷಸರು ಒಂಥರ ಎಲ್ಲಿಂದೆಲ್ಲಿ ನೋಡಿದ್ರು ಸಹಿತ ರಾಕ್ಷಸರು ಕೀಚಕರಾಗ್ಬಿಟ್ಟಿದ್ದಾರಮ್ಮ. ಅದರಿಂದ ಇದು ನೀ ಅಂತಲ್ಲ, ನೀನು ತಾಯಿಯಾಗಿ ಸಂತೋಷದಿಂದ ನನ್ನ ಮಗುವಿನ ಭವಿಷ್ಯತ್ ಹೇಗಿದೆ ಅನ್ನೋದನ್ನ ನನ್ನಿಂದ ತಿಳ್ಕೊಳ್ಬೇಕು ಅಂತಿದ್ಯಾ, ಖಂಡಿತ ನಾನು ತಿಳಿಸ್ಕೊಡ್ತೇನೆ. ಆದರೆ ಈ ರಹಸ್ಯಗಳನ್ನ ಆದಷ್ಟು ನಾವು ಗೌಪ್ಯತೆ ಕಾಪಾಡಿಕೊಳ್ಬೇಕು ಅನ್ನೋದು ನನ್ನ ಮನಸ್ಸಲ್ಲಿರ್ತಕ್ಕಂಥ ಉದ್ದೇಶ. ಹಾಗಾಗಿ ಎಷ್ಟೋ ಕುಟುಂಬಗಳು, ನಾನು ಹೇಳೋದಿಷ್ಟೇ, ಮನೆಗಳಲ್ಲಿ ಈ ಮೊದಲೆಲ್ಲ ಏನಪ್ಪ ಅಂದ್ರೆ ಇಂಥ ಕಾಲದಲ್ಲಿ ಆ 16 ದಿವಸ ದಿನಕ್ಕೊಂದೊಂದು ಪಾತ್ರವನ್ನು ಹಾಕಿ, ದಿನಕ್ಕೊಂದೊಂದು ಅಲಂಕಾರ ಮಾಡಿ, ಹೆಣ್ಮಕ್ಕಳನ್ನು ಕೂಡಿಸಿ, ಸುತ್ತಮುತ್ತ ಊರಿನವರೆಲ್ಲ ಕರೆಸಿ, ಒಂದು ಆರತಿ ಮಾಡಿ, ಬರ್ತಕ್ಕಂಥವ್ರಿಗೆಲ್ಲ ಸಿಹಿ ಹಂಚಿ ಏನೋ ಸಂತೋಷವನ್ನು ವ್ಯಕ್ತಪಡಿಸಿದ್ವಿ ನಾವು ತಂದೆ ತಾಯಂದರು. ಆದರೆ ಇವತ್ತಿನ ಪರಿಸ್ಥಿತಿ ಏನಾಗಿದೆ, ಇಂಥದ್ದನ್ನು ನಾವು ಹೊರಗೆ ತೆಗೆಯೋಂಗೇ ಇಲ್ಲ, ಹೊರಗೆ ವಿಚಾರ ಮುಟ್ಟಿಸಲೇಬಾರದು, ನನ್ನ ಪಾಲಿಸಿ ಅದು. ಯಾಕೆಂದರೆ ಇವತ್ತಿನ ಹೊರಗಡೆ ಪ್ರಪಂಚ ಅಷ್ಟು ಕೆಟ್ಟದಾಗ್ತಾ ಇದೆ. ಅಂದರೆ ಪ್ರಪಂಚದಲ್ಲಿ ಒಳ್ಳೆಯವರು ಇರ್ಬೋದು, ಆದರೆ ಕೆಲವರು ನೀಚ ರಾಕ್ಷಸರಿದ್ದಾರಲ್ಲ, ಅವ್ರ ಕಣ್ಣಿಗೆ ನಮ್ಮ ಮಕ್ಕಳನ್ನು ನಾವು ಬಲಿ ಕೊಡಬಾರದು. ಅದಕ್ಕೋಸ್ಕರ ಇರಲಿ, ಮಗು ಫೈಲ್ ಮಗು ಕೈಲಿ ಫೋನ್ ಕೊಡಮ್ಮ. ಕಂದ, ಹಲೋ. ಆ ಮಗು ಏನ್ ಮಾಡ್ತಾ ಇದೀಯಾ, ಏನ್ ಓದ್ತಾ ಇದೀಯಾ? ನಮಸ್ತೆ ಗುರುಜಿ, ಸವೆತ್ ನಾನು. ಚೆನ್ನಾಗಿ ಓದ್ಬೇಕು ನೀನು. ಹಾ, ಶಾಲೆ ಓಪನ್ ಆಯ್ತಾ? ಹಾ, ಓಪನ್ ಆಗಿದೆ. ಆದಷ್ಟು ಮೊಬೈಲ್ ನೋಡ್ತೀಯಾ? ಇಲ್ಲ.
ಪರವಾಗಿಲ್ಲ, ನೀ ನನ್ನ ಕಾರ್ಯಕ್ರಮ ನೋಡ್ತಾ ಇದೀಯ, ಮೊದಲೇ ಹೇಳ್ಬಿಟ್ಟಲ್ಲ ಮೊಬೈಲ್ ನೋಡಲ್ಲ ಅಂತ. ಮೊಬೈಲ್ ನೋಡ್ಲಿ, ಆದ್ರೆ ಎಷ್ಟು ಬೇಕೋ ಅಷ್ಟಿದ್ರೆ ಸಾಕು. ಈಗ ಶಾಲೆಯಲ್ಲಿ ಪಾಠ ಚೆನ್ನಾಗಿ ನಡೀತಾ ಇದೆಯಮ್ಮ? ಶಾಲೆಯಲ್ಲಿ ಪಾಠ ಚೆನ್ನಾಗಿ ಹೇಳ್ತಾರಾ? ಓಕೆ, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ, ಚೆನ್ನಾಗಿ ಓದು. ಒಳ್ಳೆ ನೀನು ಚೆನ್ನಾಗಿ ಒಳ್ಳೆ ವಿದ್ಯಾವಂತೆ ಆಗಬೇಕು. ನಿನ್ನ ಸ್ವರತರಂಗ ಚೆನ್ನಾಗಿದೆ. ಅಪ್ಪ ಅಮ್ಮನ ಬೆಳಗ್ಗೆ ಎದ್ದು ಪ್ರತಿ ದಿವಸ ಅಪ್ಪ ಅಮ್ಮನ ಕಾಲ ನಮಸ್ಕಾರ ಮಾಡ್ಕೊಂಡು ನೀನು ಶಾಲೆಗೆ ಹೊರಡ್ಬೇಕು. ಎಲ್ಲ ವಿದ್ಯಾರ್ಥಿನಿಯರು ಇದನ್ನು ಮಾಡಬೇಕು. ನೀನು ನಿನ್ನ ಫ್ರೆಂಡ್ ಸರ್ಕಲ್ಗೂ ಹೇಳು, ಬೆಳಗ್ಗೆ ಎದ್ದು ಅಪ್ಪ ಅಮ್ಮನ ಕಾಲಕ್ಕೆ ನಮಸ್ಕಾರ ಮಾಡಿ ಬನ್ನಿ ಅಂತ. ಹ್ಞೂ, ಆಯಿತು ಮಗು, ಒಳ್ಳೇದಾಗಲಿ. ಅಮ್ಮನ ಕೊಡು. ಮಗು ಸ್ವರ ತರಂಗ ತುಂಬಾ ಚೆನ್ನಾಗಿದೆ. ಅವಳನ್ನ ಚೆನ್ನಾಗಿ ಓದಿಸಿ, ಒಳ್ಳೆ ಜ್ಞಾನವಂತಳನ್ನ ಮಾಡಿ, ಒಳ್ಳೆ ಬುದ್ಧಿವಂತಳಾಗ್ಲಿ. ಅವಳು ಓದೋದು ಎಲ್ಲಿ ತನಕ ಸಾಧ್ಯವೋ ಅಲ್ಲಿ ತನಕ ಚೆನ್ನಾಗಿ ಓದ್ಲಿ, ಒಳ್ಳೇದಾಗ್ಲಿ ತಾಯಿ. ಮಗು ನೀವು ಹೇಳಿದಂತಹ ಡೇಟೂ ಚೆನ್ನಾಗಿದೆ, ಏನು ಭಯ ಪಡಬೇಕಾದಿಲ್ಲ. ರಾಶಿ ನಕ್ಷತ್ರಚಾರ ಪ್ರಕಾರ ದಿನ ಚೆನ್ನಾಗಿದೆ, ಆ ಡೇಟಲ್ಲಿ ಯಾವ್ದಂತಹದ್ದು ಏನು ಪ್ರಾಬ್ಲಮ್ ಇಲ್ಲ. ಒಳ್ಳೇದಾಗತ್ತೆ, ಧೈರ್ಯವಾಗಿರಿ, ಒಳ್ಳೇದಾಗ್ಲಿ, ಇನ್ನೂ ಚೆನ್ನಾಗಿರ್ಲಿ. ಮಗುವಿನ ಆಯುಷ್ ಆರೋಗ್ಯ ಎಲ್ಲವೂ ಚೆನ್ನಾಗಿದೆ, ಒಳ್ಳೇದಾಗ್ಲಿ ತಾಯಿ. ತುಮಕೂರಿನಿಂದ ಕರೆ ಮಾಡಿ ಮಾತನಾಡಿದ್ದಕ್ಕಾಗಿ ಸವಿತಾ ಅವರಿಗೆ ಧನ್ಯವಾದಗಳು ತಿಳಿಸ್ತಾ. ಬನ್ನಿ ಹಾಗಿದ್ರೆ ವೀಕ್ಷಕರೇ, ಮತ್ತೀಗ ರಾಶಿ ಫಲಗಳನ್ನು ಮುಂದುವರೆಸೋಣ. ಗುರುಜೀಗ ಧನುರಾಶಿಯಿಂದ. ಖಂಡಿತ, ಇನ್ನು ಧನುರಾಶಿ. ಧನುರಾಶಿ ಧನುಲಗ್ನ, ಧನುರಾಶಿ ಧನುಲಗ್ನದಲ್ಲಿರ್ತಕ್ಕಂಥವರು ಬುಧ ಮತ್ತು ಚಂದ್ರ ಚೆನ್ನಾಗಿದ್ದು ಗುರುವಿನ ಅನುಗ್ರಹ ಇದೆ. ವ್ಯಾಪಾರದಲ್ಲಾಗಲಿ ವ್ಯವಹಾರಗಳಲ್ಲಾಗಲಿ ಒಂದಿಷ್ಟು ಅಸಮಾಧಾನ ಅಂಬತಕ್ಕಂಥದ್ದು ಇದೆ. ಸಣ್ಣ ಪುಟ್ಟ ತೊಂದರೆಗಳಂತಕ್ಕಂಥದ್ದು ಇವತ್ತು ಕಾಣಬಹುದು ಧನುರಾಶಿಯಲ್ಲಿರ್ತಕ್ಕಂಥವ್ರು. ಆದರೂ ಗುರುಗಳನ್ನು ಪ್ರಾರ್ಥನೆ ಮಾಡ್ತಾ ಗುರುರಾಯರನ್ನ, ಭಗವಾನ್ ಶ್ರೀ ಸದ್ಗುರು ಸಾಯಿನಾಥರನ್ನ ಅಥವಾ ಜಗದ್ಗುರುಳಂತ ಆದಿಶಂಕರನ್ನ ಅಥವಾ ನಿಮ್ಮ ಧರ್ಮದ ಗುರುಗಳನ್ನ ನೀವು ಶ್ರದ್ಧಾಭಕ್ತಿಯಾಗಿ ನೀವು ಪ್ರಾರ್ಥನೆ ಮಾಡಿದ್ರು ಸಾಕಷ್ಟು ಫಲಾಫಲಗಳನ್ನು ಸಿದ್ಧಪಡಿಸಿಕೊಳ್ತೀರಿ. ಮನುಷ್ಯನಿಗೆ ಆಗಲ್ಲ ಅಂತಕ್ಕಂಥದ್ದು, ಅಸಾಧ್ಯ ಎಂಬತಕ್ಕಂಥದ್ದು ಏನೂ ಇಲ್ಲ, ಎಲ್ಲವೂ ಸಾಧ್ಯ. ಆದರೆ ಸ್ವಲ್ಪ ಶ್ರಮಿಸಬೇಕಷ್ಟೇ, ಶ್ರಮಕ್ಕೆ ತಕ್ಕ ಪ್ರತಿಫಲ ಇರುತ್ತೆ. ಆ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗಬೇಕಾದ್ರೆ ಒಂದಿಷ್ಟು ಅದಕ್ಕೆ ಸಂಬಂಧಪಟ್ಟಂಥ ರೀತಿಯಲ್ಲಿ ನಮ್ಮ ಜೀವನ ನಡೀಬೇಕು. ಆಗಷ್ಟೇ ಒಳಿತಾಗುವಂಥದ್ದು, ಒಳ್ಳೆ ಫಲ ಸಿಗ್ತಕ್ಕಂಥದ್ದು. ಇವತ್ತಂತೂ ಬಹಳ ಅದೃಷ್ಟ ಇರತಕ್ಕಂಥ ದಿನವೇ. ಆ ಅದೃಷ್ಟವನ್ನು ಸಿದ್ಧಿಪಡಿಸ್ಕೊಳ್ಳೋದಕ್ಕೆ ಯೋಗ ಇರತಕ್ಕಂಥದ್ದನ್ನು ಸಿದ್ಧಿಪಡಿಸ್ಕೋಬೇಕು. ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಗಣಪತಿಯ ಪ್ರಾರ್ಥನೆ ಮಾಡಿ. ಏಕದಂತಾಯ್ಮೆಹೇ ವಕ್ರದುಂಡಾಯಿಮೆಹೇ ತನ್ನೋದಂತೆ ಪ್ರಚೋದಯಾತ್. ಗಣಪತಿಯ ಪ್ರಾರ್ಥನೆಯಿಂದ ನೀವು ಸ್ವಲ್ಪ ಶ್ರದ್ಧಾಭಕ್ತಿಯಾಗಿ ಆರಾಧನೆ ಮಾಡಿದ್ರೆ ಹೆಚ್ಚು ಫಲಾಫಲಗಳನ್ನು ಖಂಡಿತ ಸಿದ್ಧಪಡಿಸಿಕೊಳ್ತೀರಿ. ಅಷ್ಟೇ ಅಲ್ಲದಿರ, ಇವತ್ತಿನ ದಿವಸ ಮಧ್ಯಾಹ್ನ 3 ಗಂಟೆಯಿಂದ 4:20 ತನಕ ಸ್ವಲ್ಪ ಜವಾಬ್ದಾರಿಯಲ್ಲಿರಿ. ಯಾಕೆಂದ್ರೆ ಈ ಸಮಯ ನಿಮಗೆ ಅಷ್ಟು ಸಂಬಂಧಿಸಬದ್ದಲ್ಲ. ಈ ಸಮಯದಲ್ಲೇ ಒಂದಲ್ಲ ಒಂಥರ ತೊಂದರೆ ತಾಪತ್ರೆಗಳು ಎದುರಾಗುವಂಥ ಲಕ್ಷಣಗಳಿರೋದ್ರಿಂದ ಸ್ವಲ್ಪ ಜಾಗೃತರಾಗಿರಿ, ಎಚ್ಚರಿಕೆಯಿಂದಿರಿ, ಒಳ್ಳೆಯದಾಗಲಿ. ಇನ್ನು ಮಕರ ರಾಶಿ. ಮಕರ ರಾಶಿ ಮಕರ ಲಗ್ನ, ಮಕರ ರಾಶಿ ಮಕರ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಗುರು ಚೆನ್ನಾಗಿದ್ದಾನೆ, ಬುಧನ ಆಸ್ಥಾನ ಚೆನ್ನಾಗಿದೆ. ಒಳ್ಳೆ ಮನಸ್ಸಿನಿಂದ ಒಳ್ಳೆದ್ರ ಬಗ್ಗೆ ಚಿಂತನೆ ಮಾಡಿದ್ರೆ ಒಳ್ಳೆ ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ಬೋದು. ಒಳ್ಳೆ ಯೋಗ ಇರತಕ್ಕಂಥದ್ರಿಂದ ತಾವೇನು ಭಯಪಡಬೇಕಾದಿಲ್ಲ. ಆದರೆ ನೀವು ಮಾಡಬೇಕಾಗಿರ್ತಕ್ಕಂಥ ಯಾವುದೇ ಒಂದು ಕೆಲಸ ಆದರೂ ಸ್ವಲ್ಪ ಗೌಪ್ಯತೆ ಕಾಪಾಡತಕ್ಕಂಥದ್ದು ಒಳ್ಳೆಯದು. ಗೌಪ್ಯವಾಗಿಟ್ಕೊಂಡು ಗೌಪ್ಯತೆ ಇದ್ದರೆ ಎಲ್ಲ ಕೆಲಸಗಳಲ್ಲೂ ಸಿದ್ಧಿಯಾಗುತ್ತೆ. ಆ ಗೌಪ್ಯತೆ ಇಲ್ಲ ಅಂದರೆ ಮತ್ತಷ್ಟು ತೊಂದರೆ ತಾಪತ್ರೆಗಳು ಜಾಸ್ತಿ ಆಗುತ್ತೆ. ಅದಕ್ಕಾಗಿ ಸ್ವಲ್ಪ ಜವಾಬ್ದಾರಿ ಬೇಕಾಗುತ್ತೆ. ಯಾವುದೇ ಒಂದು ರಹಸ್ಯಗಳನ್ನು ರಹಸ್ಯವಾಗಿ ಇಟ್ಕೊಂಡು ಮೇಂಟೈನ್ ಮಾಡಿದರೆ ಅದನ್ನು ನೋಡಿಕೊಂಡು ಯಾವುದು ರಹಸ್ಯವಾಗಿರಬೇಕು, ಯಾವುದು ರಹಸ್ಯವಾಗಿರಬಾರ್ದು ಅನ್ನೋದನ್ನು ಚಿಂತನೆ ಮಾಡಿ ಆದಷ್ಟು ಇವತ್ತು ಗೌಪ್ಯತೆಯಲ್ಲೇ ಇರಲಿ. ನಿಮ್ಮ ವ್ಯವಹಾರಗಳು, ಕೆಲಸ ಕಾರ್ಯಗಳು ಎಲ್ಲ ಕಡೆಯಿಂದಲೂ ಲಾಭನೂ ಇದೆ, ಭಯಪಡಬೇಡಿ. ಧೈರ್ಯವಾಗಿ ಒಂದು ಹೆಜ್ಜೆ ಮುಂದೆ ಹಾಕಿ ಹೆಚ್ಚಿನ ಫಲಾಫಲಗಳನ್ನು ಸಿದ್ಧಿಪಡಿಸಿಕೊಳ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ. ಇನ್ನು ಕುಂಭರಾಶಿ. ಕುಂಭರಾಶಿ ಕುಂಭಲಗ್ನ, ಕುಂಭರಾಶಿ ಕುಂಭಲಗ್ನದಲ್ಲಿರ್ತಕ್ಕಂಥವರಿಗೆ ಬುಧನ ಆಸ್ಥಾನ ಚೆನ್ನಾಗಿದೆ, ಗುರುವಿನ ಅನುಗ್ರಹ ಇದೆ. ಮಾಡುವಂತಹ ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿನ ಕಾಣ್ತೀರಿ. ಸ್ವಂತ ಕೆಲಸಗಳಲ್ಲಾಗಲಿ ಅಥವಾ ಕುಟುಂಬದ ಕೆಲಸ ಆಗಲಿ ಅಥವಾ ಯಾವುದೇ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ನಿಂತರೂ ಅದರ ಫಲಾಫಲಗಳನ್ನು ಸಿದ್ಧಿಪಡಿಸಿಕೊಳ್ತೀರಿ. ಭಗವತ್ ಕೃಪೆ ಚೆನ್ನಾಗಿರೋದ್ರಿಂದ ಭಗವಂತನ ಕೃಪಾಶೀರ್ವಾದದಿಂದ ನೀವು ನಂಬಿರ್ತಕ್ಕಂಥ ದೈವದ ಅನುಗ್ರಹ, ಅದರಲ್ಲೂ ಶಕ್ತಿ ದೇವತೆಯ ಆರಾಧನೆ, ದೇವಿ ಪ್ರಾರ್ಥನೆಯೊಂದಿಗೆ ತಾವು ಯಾವುದೇ ಕೆಲಸವನ್ನು ಮುಂದುವರೆಸಿದ್ರೂ ಇವತ್ತು ಅದರಿಂದ ಸಾಕಷ್ಟು ಲಾಭ ಇದೆ. ತುಂಬ ದಿವಸಗಳಿಂದ ನಿಂತಿರ್ತಕ್ಕಂಥ ಕೆಲಸಕ್ಕೂ ಇವತ್ತೊಂದು ಚಾಲನೆ ಇದೆ. ಅದರಿಂದ ಒಂದಿಷ್ಟು ಒಳಿತಾಗುತ್ತೆ. ಒಳ್ಳೆ ಮನಸ್ಸಿನಿಂದ ತಾವು ಮನಸ್ಸಲ್ಲಿ ಏನು ಸಂಕಲ್ಪ ಮಾಡ್ತೀರಿ ಆ ಸಂಕಲ್ಪವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೇದಾಗಲಿ, ಶುಭವಾಗಲಿ. ಇನ್ನು ಕಡೆಯ ರಾಶಿ ಮೀನರಾಶಿ. ಮೀನರಾಶಿ ಮೀನಲಗ್ನ, ಮೀನರಾಶಿ ಮೀನಲಗ್ನದಲ್ಲಿರ್ತಕ್ಕಂಥವ್ರಿಗೆ ಬುಧ ಚೆನ್ನಾಗಿದ್ದಾನೆ, ಗುರುವಿನ ಅನುಗ್ರಹ ಇದೆ. ವ್ಯಾಪಾರದಲ್ಲಿ ಅಭಿವೃದ್ಧಿ ಕಾಣ್ತೀರಿ. ಯಾವುದೇ ಒಂದು ಸಣ್ಣ ಪುಟ್ಟ ವಿಚಾರಗಳ ಸಹಿತ ಮನಸ್ತಾಪ ತಂದುಕೊಳ್ಬೇಡಿ. ವೃತ್ತಿಪರವಾಗಿ ಅಭಿವೃದ್ಧಿಯನ್ನು ಕಾಣ್ತೀರಿ. ಮತ್ತು ಮನಸ್ಸಲ್ಲಿರ್ತಕ್ಕಂಥ ಆಸೆ ಆಕಾಂಕ್ಷೆಗಳು ಈಡೇರಿಸಿಕೊಳ್ಬೇಕಾದ್ರೂ ಒಂದು ಒಳ್ಳೆ ಅವಕಾಶವನ್ನು ಸಿದ್ಧಿಪಡಿಸಿಕೊಳ್ಬೇಕು. ಅದಕ್ಕಾಗಿ ಹನುಮನ ಪ್ರಾರ್ಥನೆ ಮಾಡಿ. ಮನೋಜವಂ ಆರ್ತದಲ್ಲೇ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರುದಮುಖ್ಯಂ ಶ್ರೀರಾಮದೂತಂ ಶಿರಸಾನಮಾಮಿ. ಹನುಮನ ಪ್ರಾರ್ಥನೆ ಮಾಡಿ ಇಷ್ಟಾರ್ಥವನ್ನು ಸಿದ್ಧಿಪಡಿಸಿಕೊಳ್ತೀರಿ. ಇವತ್ತಿನ ದಿವಸ ನೀವು ಮಾಡಬೇಕಾದ್ದು ಸಾಧು ಸಂತರಿಗಾಗಲಿ ಅಥವಾ ದನಕರುಗಳಿಗಾಗಲಿ
ಅಥವಾ ವಿಶೇಷವಾಗಿ ಗೋಮಾತೆಗಾಗಲಿ ಏನಾದ್ರು ಒಂಚೂರು ಪದಾರ್ಥವನ್ನು ಕೊಟ್ಟು ಶ್ರದ್ಧಾಭಕ್ತಿಯನ್ನು ಪ್ರಾರ್ಥನೆ ಮಾಡಿದ್ರೆ ಮತ್ತಷ್ಟು ಅನುಕೂಲವನ್ನು ಸಿದ್ಧಪಡಿಸಿಕೊಳ್ತೀರಿ. ಗುರುಗಳ ಆಶೀರ್ವಾದ, ಅದರಲ್ಲೂ ವಿಶೇಷವಾಗಿ ಗೋಮಾತೆಯ ಕೃಪಾಶೀರ್ವಾದ ಇವತ್ತು ನಿಮ್ಮ ರಾಶಿಗೆ ಬಹಳ ಬೇಕಾಗಿದೆ. ಒಳ್ಳೆಯದಾಗ್ಲಿ, ಶುಭವಾಗ್ಲಿ. ಇಲ್ಲಿಗೆ ಇದರೊಂದಿಗೆ ಈ ದಿನದ 12 ರಾಶಿಗಳು, ದ್ವಾದಶ ರಾಶಿಗಳಲ್ಲಿ ಇರುವಂತಹ ಫಲಾಫಲಗಳೇನು, ದಿನ ಭವಿಷ್ಯ ಹೇಗಿದೆ ಅಂತೆಲ್ಲ ತಿಳ್ಕೊಂಡಿದ್ದಾಯ್ತು ಗುರುಜರಿಂದ. ಬನ್ನಿ ಹಾಗಿದ್ರೆ ಈಗ ಮತ್ತೊಂದು ಕರೆ ಸಿದ್ಧವಾಗಿದೆ, ಮಾತಾಡ್ಸೋಣ. ಹಲೋ, ನಮಸ್ತೆ ಮೇಡಮ್. ನಮಸ್ತೆ, ನಿಮ್ ಹೆಸರು ಹೇಳಿ. ವಿಜಯಲಕ್ಷ್ಮಿ ಅಂತ ಮೇಡಮ್. ಎಲ್ಲಿಂದ ಕರೆ ಮಾಡ್ತಿರೋದು ನೀವು? ಉಡುಪಿ ಬೇಡಿ ಮೇಡಮ್. ಯಾರ ಬಗ್ಗೆ ಮಾತಾಡ್ತೀರಿ ಈಗ? ನನ್ ಬಗ್ಗೆ ಮಾತಾಡ್ಬೇಕು ಮೇಡಮ್. ವಿಜಯಲಕ್ಷ್ಮಿ ಉಮೇಶ ಅಂತ ನಮ್ಮ ಮನೆಯ ಹೆಸರು. ಹಾ, ಮಾತಾಡಿ ಮಾ. ಹಲೋ, ನಮಸ್ತೆ ಗುರುಜಿ. ನಮಸ್ತೆ ತಾಯಿ, ಹೇಳಿ ಮಾ. ನನ್ ಬಗ್ಗೆನೇ ಕೇಳಬೇಕಿತ್ತು ಗುರುಜಿ. ತುಂಬಾ ಸಮಸ್ಯೆ ಇದೆ ಮನೆಯಲ್ಲಿ, ಸ್ವಲ್ಪ ಹಣಕಾಸು ತೊಂದ್ರೆ, ನಮ್ಮ ಮನೆಯವರ ಸ್ವಲ್ಪ ಬೇರೆ ಸಂಬಂಧ ಜಾಸ್ತಿ ಇದೆ ಅವ್ರತ್ತೆ. ಅದಕ್ಕೆ ಕೇಳ್ಬೇಕಾಯ್ತು ಗುರುಜಿ. ಯಾಕೋ ನನ್ಗೂ ಅವ್ರಿಗೂ ಆಗದೇ ಇರೋ ಗುರುಜಿ. ಈಗ ಒಂದ್ ವರ್ಷದಿಂದ ಪರವಾಗಿಲ್ಲ, ಚೆನ್ನಾಗಿದೀವಿ. ಮತ್ತೆ ಒಂದ್ 6 ವರ್ಷದಿಂದ ನಂಗೆ ತುಂಬಾ ಕಷ್ಟವಿದೆ ಗುರುಜಿ. ಸರಿ, ಈ ವರ್ಷದಲ್ಲಿ ಹೆಣ್ಮಕ್ಳು ಅಲ್ಲ, ಹಿಂದಾಗಿರ್ತಕ್ಕಂತಹ ಸಮಸ್ಯೆಗಳಿರ್ಲಿ, ಈಗ ಸಿಕ್ಕಂತ ಅವಕಾಶವನ್ನ, ಈ ಒಂದು ವರ್ಷದಿಂದ ನೀವು ಚೆನ್ನಾಗಿದ್ದೀರಲ್ಲ, ಈ ಚೆನ್ನಾಗಿರುವ ಕಾಲವನ್ನ ಮತ್ತಷ್ಟು ಅಭಿವೃದ್ಧಿಪಡಿಸ್ಕೊಬೇಕು ಮಾಡಿ. ಒಳ್ಳೇದಾಗ್ಲಿ, ನಿಮ್ಮ ದಾಂಪತ್ಯ ಚೆನ್ನಾಗಿರ್ಲಿ. ನಾ ಒಂದೇ ಹೇಳ್ತೀನಿ ಕೇಳಮ್ಮ, ಈಗ ನಮ್ಮ ಮನೆಯವರು ಬೇರೊಂದು ಕಡೆ ಗಮನ ಕೊಡ್ತಾರೆ, ಬೇರೊಬ್ಬರನ್ನ ನೋಡ್ತಾರೆ ಅಂದಾಗ ನಮ್ಮ ಮನಸ್ಸಿಗೆ ನೋವು ಮಾಡ್ಕೊಂಡು ನಾವು ಇನ್ನೊಂದು ಕಡೆ ಹೋಗಿ ಸೇರ್ಕೋಬಾರದು. ಅದು ಹೋಗದಿದ್ದಂಗೆ ಅಲ್ಲಿ ಆಗದಿದ್ದಂಗೆ ಅಲ್ಲಿದ್ದು ಇಲ್ಲಿರ್ದು ಇಲ್ಲಿರ್ತಕ್ಕಂಥದ್ದು ಅಲ್ಲಿ ಇಲ್ದಿರಿರ್ತಕ್ಕಂಥದ್ದು ಅಥವಾ ಅಲ್ಲಿದ್ದು ಇಲ್ಲಿಲ್ದಿರಿರ್ತಕ್ಕಂಥದ್ದು ಏನು ಅಂತ ನಮ್ಮ ಚಿಂತನೆ ಮಾಡಿ ನಾವು ಅದಕ್ಕೆ ಸಂಬಂಧಪಟ್ಟಂತ ರೀತಿ ಬದುಕು ನೋಡ್ಬೇಕು. ಏನು ತಪ್ಪಲ್ಲ ನೋಡು ತಾಯಿ, ನಿಮ್ ಮಾತು ಕೇಳಿಸೋದು ಬೇಡಮ್ಮ, ನಾನು ಹೇಳದ್ ಕೇಳಿಸ್ಕೋ. ಅಂಗೈಯಲ್ಲಿ ಸಾಮ್ರಾಜ್ಯ ಇದೆ, ನಿನ್ನ ಕುಟುಂಬದಲ್ಲಿ ನಿಂದೇ ಆದಂತ ಮಾತಿದೆ. ಆದ್ರೆ ನಿನ್ನ ಮಾತಲ್ಲಿ ಬೇಡ, ನಿನ್ನ ನಡೆ ನಡವಳಿಕೆಗಳಲ್ಲಿ ನೋಡಿಸು. ನಿನ್ನ ನಡೆ ನಡವಳಿಕೆಗಳಲ್ಲಿ ನಿನ್ನ ಕುಟುಂಬವನ್ನ ನಿನ್ನ ಸರಹದ್ದಲ್ಲಿ ಇಟ್ಕೊಳ್ಬಹುದು. ಎಲ್ಲಾ ಹೆಣ್ಮಕ್ಳು ಮಾಡೋ ಕೆಲಸ ಇದು, ಎಲ್ಲಾ ಹೆಣ್ಮಕ್ಳು ಇದನ್ನೇ ಮಾಡ್ರಿ. ಅದು ಬಿಟ್ಟು ನೀವೇನಾಗತ್ತೆ, ಪ್ರಾರಂಭಿಕವಾಗಿ ಹೇಳ್ದಲ್ಲ ಅಸಮಾಧಾನ ಇದೆ, ಬೇರೊಂದು ಕಡೆ ಗಮನ ಅಂತ. ಆ ಬೇರೆ ಕಡೆ ಗಮನ ಹೋಗಿದ್ದಂಗೆ ನೀವು ನೋಡ್ಕೋಬಹುದು, ಅದ್ ನಿಮ್ ಕೈಲೇ ಇದೆ ಸಾಮ್ರಾಜ್ಯ. ಅದಕ್ಕೋಸ್ಕರ ಆ ಕೋಪನ್ನ ಬಿಟ್ಬಿಡ್ಬೇಕು. ನೀವು ಮೂಗಿನ ತುದಿಯಲ್ಲಿ ಕೋಪ, ನಿನಗೂ ಕೋಪ ತುಂಬಾ ಇದೆ ಅಮ್ಮ, ನಿನ್ ಕೋಪ ಕಡಿಮೆ ಮಾಡ್ಕೋಬೇಕು. ಗುರುಜಿ ಮುಂದೆ ಚೆನ್ನಾಗಿರ್ತಾರ ಏನ ಅಂತ ಕೇಳ್ಬೇಕಾಯ್ತು. ನಿನ್ ಕೋಪ ಇದೆಯಲ್ವೋ ನೋಡು, ನಿನ್ ಕೋಪ ಅಂದ ತಕ್ಷಣ ಮುಂದೆ ಕೊಟ್ಟೋಗ್ಬಿಟ್ಟೆ. ವಿಶೇಷ ಡ್ರಾಪ್ ಅದು. ಯಾಕೆಂದ್ರೆ ಹೆಣ್ಣು ಮಕ್ಕಳು ಅವ್ರ ತಪ್ಪು ಏನು ಒಪ್ಕೊಳಲ್ಲ. ನೀನ್ ಅದನ್ನ ತಪ್ಪು ಒಪ್ಕೊಂಡ್ರೆ ನಾನು ಅದಕ್ಕೆ ಮುಂದೆ ಏನ್ ಹೇಳ್ಬೋದು? ಕಷ್ಟ ಯಾರಿಗೂ ಬೇಡ ಗುರುಜಿ, ಅಷ್ಟು ಕಷ್ಟ ಬಿದ್ದಿದ್ದೀನಿ ಇವಾಗ, ಪರವಾಗಿಲ್ಲ ಒಂದ್ ವರ್ಷದಿಂದ ಪರವಾಗಿಲ್ಲ ಗುರುಜಿ. ಇನ್ನೂ ನೀನ್ ಚೆನ್ನಾಗಿರ್ಬೇಕು ಅಂತ ನಾನು ಆಶೀರ್ವದಿಸ್ತೇನೆ. ನೀನ್ ನನ್ನ ತಂಗಿ ಇದ್ದಂಗೆ ತಲೆ ಕೆಡಿಸ್ಕೋಬೇಡ, ನೀನ್ ಚೆನ್ನಾಗಿರ್ತೀಯ, ನಿನ್ನಲ್ಲ ಆ ಶಕ್ತಿ ಇದೆ, ನಿನ್ನ ಸ್ವರ ತರಂಗ, ನೀನ್ ನೋವು ಬಿದ್ದಿದ್ದೀಯಾ, ನೀನ್ ಸಾಕಷ್ಟು ನೋವು ಅನುಭವಿಸಿದ್ಯಾ, ಆ ನೋವು ನನಗೆ ಅರ್ಥ ಆಗುತ್ತೆ. ಹಾಗಂತ ನೋವು ಪಟ್ಟವರಿಗೆ ನೋವಿನ ವಿಚಾರ ಹೇಳಬಾರ್ದು ನಾವು. ನೀನ್ ಮುಂದಕ್ಕೆ ನೀನ್ ಚೆನ್ನಾಗಿರ್ತೀಯ ಅದಂತೂ ನನ್ನ ಸಂತೋಷ ಇದೆ. ಅದಕ್ಕಾಗಿ ನೀನ್ ಇನ್ನೊಂದು ಸ್ವಲ್ಪ ಬದಲಾವಣೆ ಮಾಡ್ಕೊಂಡ್ರೆ ಖಂಡಿತ ಇನ್ನೂ ಚೆನ್ನಾಗಿರ್ತೀಯ. ಒಳ್ಳೇದಾಗ್ಲಿ ತಾಯಿ. ಕಾರ್ಯಕ್ರಮದ ಕಡೆಯ ಭಾಗವನ್ನ ಮುಂದುವರೆಸ್ತಾ ಈಗ ಒಂದು ಪತ್ರವನ್ನ ಬಂದಿದೆ, ಪ್ರಾರಂಭ ಮಾಡೋಣ. ಚಕ್ಷುರ್ಮತಿ ಗುಜರ್ ಫೋಟೋ ಜೊತೆಗೆ ನಿಮ್ಗೆ ಸ್ವೀಟ್ ಕಳ್ಸಿದ್ದಾರೆ ಗುರುಜಿ. ಹೆಸರು ಊರು ವಿಳಾಸ ಏನು ತಿಳಿಸೋದು ಬೇಡ ಅಂತ ಹೇಳಿದ್ದಾರೆ. ಹೆಸರು ಊರು ವಿಳಾಸ ಬೇಡ. ಏಲಕ್ಕಿ ಹಾರ, ಒಂದು ಏಲಕ್ಕಿ ಹಾರ ಇದೆ ಇಲ್ಲಿ, ಚೆನ್ನಾಗಿ ಮಾಡಿದ್ದಾರೆ. ಈ ಏಲಕ್ಕಿ ಬಣ್ಣನೇ ಬದಲಾಗ್ಬಿಟ್ಟಿದೆಯಲ್ಲ ಅಂದ್ರೆ ಏನೆಲ್ಲ ಒಂದು ಅವ್ರ ಕೈ ಚಳಕ ಕೆಲಸ ಆ ರೀತಿ ಮಾಡ್ತಾರೆ ನೋಡಮ್ಮ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಒಂದೊಂದು ಸರ್ತಿ ಏಲಕ್ಕಿ ಹಾರ ಅಂತೂ ಬಿಳಿ ವೈಟ್ ಬಂದ್ವಿ, ಇದು ಯೆಲ್ಲೋ ಕಲರ್ ಬಂದ್ಬಿಟ್ಟಿರುತ್ತೆ. ಆದ್ರೂ ಇದು ಮಿಶ್ರ ಪೇಡ, ಈ ಪೇಡ ಬಂದಿರೋದು ನೋಡಿದ್ರೆ ಉತ್ತರ ಕರ್ನಾಟಕದ ಕಡೆಯಿಂದನೇ. ಇರ್ಲಿ, ಹೇಳಮ್ಮ. ಡಾಕ್ಟರ್ ಮಹರ್ಷಿ ಆನಂದ್ ಗುರುಜರಿಗೆ ಕೋಟಿ ಕೋಟಿ ಸಾಷ್ಟಾಂಗ ನಮಸ್ಕಾರಗಳು. ಗುರುಜರಿಗೆ ಒಂದು ಸಂತೋಷದ ವಿಷಯ ತಿಳಿಸಬೇಕಾಗಿದೆ. ನಮ್ಮ ತಾಯಿಯವರಿಗೆ ನಿಮ್ಮ ಜೊತೆ ದೂರವಾಣಿಯಲ್ಲಿ ಮಾತನಾಡೋ ಅವಕಾಶ ಸಿಕ್ಕಿದ್ದು ನಮ್ಮೆಲ್ಲರ ಪುಣ್ಯ ಗುರುಜಿ. ಆಗ ದೂರವಾಣಿಯಲ್ಲಿ ನಮಗೆ ಸ್ವಂತ ಮನೆ ಆಗುತ್ತೋ ಇಲ್ವೋ ಅಂತ ಕೇಳಿದ್ವಿ, ಫೆಬ್ರವರಿ ನಂತರ ಆಗುತ್ತೆ ಅಂತ ನೀವು ತಿಳಿಸಿದ್ರಿ. ಅದೇ ರೀತಿ ಮಾರ್ಚಲ್ಲಿ ಮನೆ ಪ್ರಾರಂಭ ಆಗಿ ಈಗ 2020 ಸ್ವಂತ ಮನೆಯಲ್ಲಿ ನಾವು ವಾಸವಾಗಿದ್ದೇವೆ. ಈ ಸಂತೋಷದ ವಿಷಯವನ್ನು ನಿಮ್ಮ ಮುಂದೆ ಹಂಚಿಕೊಳ್ಳೋದು ನಮಗೆ ಸಂತೋಷ ಗುರುಜಿ. ಹಾಗಾಗಿ ಸಿಹಿ ಮತ್ತು ಏಲಕ್ಕಿ ಮಾಲೆಯನ್ನು ಕಳಿಸಿದ್ದೀವಿ, ಸ್ವೀಕರಿಸಬೇಕು ಅಂತ ಕೋರಿಕೆ ಅಂತ ಹೇಳಿದ್ದಾರೆ. ಇದರ ಜೊತೆಗೆ ಫೋಟೋ ಕಳಿಸಿದ್ದಾರೆ ಗುರುಜಿ, ಅವರ ಮದುವೆ ಬಗ್ಗೆ ಮತ್ತು ಸರ್ಕಾರಿ ಕೆಲಸದ ಬಗ್ಗೆ ಹೇಳ್ತಾ ಇದ್ದಾರೆ. ಮನೆಯಲ್ಲಿ ಮದುವೆ ಬಗ್ಗೆ ಚಿಂತನೆ ಮಾಡ್ತಾ ಇದ್ದಾರೆ ಗುರುಜಿ, ಅದಕ್ಕೆ ಏನಾದರೂ ಅನುಷ್ಠಾನ ಇದ್ರೆ ತಿಳಿಸ್ಕೊಡಿ ಅಂತ ಕೇಳ್ಕೊಂಡೆ. ಈಕೆ ಕಣ್ಣರೇಖೆ ಚೆನ್ನಾಗಿದೆ, ಶುಕ್ರ ಚೆನ್ನಾಗಿದ್ದಾನೆ, ಲಗ್ನಾಧಿಪತಿ ಚೆನ್ನಾಗಿದ್ದಾನೆ, ಏನು ಭಯಪಡೋ ಅವಶ್ಯಕತೆ ಇಲ್ಲ. ಅವ್ರ ಫೋಟೋ ಮತ್ತು ಅವ್ರ ಊರು ಮತ್ತು ವಿಳಾಸ ತಿಳಿಸೋದು ಬೇಡ ಅಂದಿದ್ದಕ್ಕೋಸ್ಕರ ನಾನು ಫೋಟೋನು ನಿಮಗೆ ತೋರಿಸ್ತಾ ಇಲ್ಲ. ಆದರೆ ಒಂದಂತೂ ಸತ್ಯ, ಇದನ್ನು ಕಳಿಸಿರ್ತಕ್ಕಂಥ ಅವರು ನೀವು ಅರ್ಥ ಮಾಡ್ಕೊಳ್ಳಿ. ನಿಮಗೆ ಈ ವಿವಾಹಕ್ಕಾಗಿ ನೀವು ಚಿಂತನೆ ಏನು ಮಾಡ್ತೀರಿ, ಇದಕ್ಕೆ ಶಾಂತಿ ಹೋಮ ಹವನ ಏನೂ ಬೇಡ,
ಸ್ವಲ್ಪ ನೀವು ವೇಟ್ ಮಾಡಿದ್ರೆ ಸಾಕು, ಬಹುಶಃ ಜನವರಿ 14 ಸಂಕ್ರಾಂತಿ ಕಳೆದ ಮೇಲೆ ನಿಮ್ಮ ಪ್ರಯತ್ನ ಮುಂದುವರಿಸಿದ್ರೆ ಶೀಘ್ರವಾಗಿ ನಿಮಗೆ ವಿವಾಹಕ್ಕೆ ದಾರಿಯಾಗುತ್ತೆ. ಇನ್ನು ಉದ್ಯೋಗದ ಬಗ್ಗೆ ನಿಮ್ಮ ಚಿಂತನೆ ಇದೆ, ಉದ್ಯೋಗನ ಈಗ ಆಲ್ರೆಡಿ ನೀವು ಉದ್ಯೋಗ ಮಾಡ್ತಾ ಇರಬಹುದು, ನಿಮ್ಮ ಕಂಡಕ್ಕೆ ಚೆನ್ನಾಗಿದೆ, ಇನ್ನೂ ಒಳ್ಳೆ ಉದ್ಯೋಗ ಸಿಗುತ್ತೆ, ಅದರ ಬಗ್ಗೆನೂ ಆಲೋಚನೆ ಬೇಡ, ಧೈರ್ಯವಾಗಿರಿ, ಒಳ್ಳೇದಾಗಲಿ. ಏಲಕ್ಕಿ ಮಾಲೆ ಜೊತೆಗೆ ಸಿಹಿಯನ್ನ ಕೂಡ ಕಳಿಸಿದೆ, ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದೀವಿ. ವೀಕ್ಷಕರೇ, ಈಗ ನೀವು ಕಳಿಸಿರುವಂತಹ ವಾಟ್ಸ್ಆಪ್ ವಿಡಿಯೋಗಳನ್ನು ನೋಡುವಂತಹ ಸಮಯ. ಪ್ರಾರಂಭ ಮಾಡೋಣ ದೃಶ್ಯ ದರ್ಪಣ. ದೃಶ್ಯ ದರ್ಪಣ ವಿಭಾಗಕ್ಕೆ ಬಂದಿರುವಂತಹ ಮೊದಲನೇ ವಾಟ್ಸ್ಆಪ್ ವಿಡಿಯೋ ಯಾವುದು ನೋಡೋಣ. ಗುರುಜಿ, ನನ್ನ ಹೆಸರು ಸುನಂದ ಅಂತ, ನಾವು ಕೊತ್ತೂರಿಂದ ಮಾತಾಡ್ತಾ ಇದೀವಿ ಗುರುಜಿ. ನನಗೆ ತಲೆನೋವು ಜಾಸ್ತಿ ಬರ್ತಾನೆ ಇರ್ತೈತೆ ಗುರುಜಿ, ಯಾವಾಗ್ಲೂ ತಲೆನೋವು ಜಾಸ್ತಿ. ಈ ತಲೆನೋವಿಗೆ ಏನಾದ್ರೂ ಒಂದು ಪರಿಹಾರ ತಿಳಿಸ್ಕೊಡಿ ಗುರುಜಿ. ಎಲ್ಲ ಕಡೆ ತೋರಿಸಿದೀವಿ ಗುರುಜಿ, ಹಾಸ್ಪಿಟ್ಲ್ ಅಲ್ಲಿ ಎಲ್ಲ ಕಡೆ ತೋರಿಸಿದೀವಿ. ಸ್ಪೆಕ್ಸ್ ತಗೊಂಡಿದ್ದೀನಿ, ಸ್ಪೆಕ್ಸ್ ತಗೊಂಡ್ರು ಏನು ಅದು ತಲೆನೋವು ಬಂದಾಗ ಸ್ಪೆಕ್ಸ್ ಹಾಕೊಂಡ್ರು ಏನು ಅದು ವಾಸಿ ಆಗಲ್ಲ ಗುರುಜಿ. ಅದಕ್ಕೆ ನೀವೇ ತಲೆನೋವಿಗೆ, ಇದು 20 ವರ್ಷದಿಂದ ಐತೆ ಗುರುಜಿ, ನಾನು ಬಾಣಂತಿ ಆದಾಗ ಹುಷಾರಿರ್ಲಿಲ್ಲ, ಅವಾಗ ಬಂದಿರೋ ತಲೆನೋವು ಗುರುಜಿ. 3 ತಿಂಗಳು ಸತತವಾಗಿ ಜ್ವರ ಬಂದಿದ್ದು ಗುರುಜಿ, ಅವಾಗಿನಿಂದ ತಲೆನೋವು ಹಂಗೆ ಐತೆ ಗುರುಜಿ. ಯಾವಾಗ ಅವಾಗ ಅವಾಗ ಬರ್ತಾನೆ ಇರ್ತೈತೆ, ಎಲ್ಲೆಲ್ಲ ತೋರಿಸಿದೀವಿ, ಏನ್ ಮಾಡಿದ್ರು ಅದು ಏನು ವಾಸಿ ಆಗ್ತಾ ಇಲ್ಲ ಗುರುಜಿ. ಅದಕ್ಕೆ ನೀವೇ ಏನಾದರೂ ಒಂದು ಪರಿಹಾರ ತಿಳಿಸ್ಕೊಡ್ಬೇಕು ಗುರುಜಿ. ಇವಾಗ ಇದು ಇತ್ತೀಚೆಗೆ ಹಿಂಗೆ ಇದೇನೋ ಆಗೈತೆ ಗುರುಜಿ, ಇಲ್ಲಿ ಸ್ವಲ್ಪ ಗಂಟು ಥರನೋ ಏನೋ ಬಂದೈತೆ, ಅದಕ್ಕೂ ಒಂದು ಸ್ವಲ್ಪ ಪರಿಹಾರ ತಿಳಿಸ್ಕೊಡಿ ಗುರುಜಿ. ಎಲ್ಲೂ ಹಾಸ್ಪಿಟ್ಲಲ್ಲಿ ಇನ್ನೂ ಎಲ್ಲೂ ತೋರಿಸಿಲ್ಲ ಈ ಕೋವಿಡ್ ಇರೋದ್ರಿಂದ, ಎಲ್ಲೂ ಹೋಗಿಲ್ಲ ಏನಿಲ್ಲ, ಇದಕ್ಕೂ ಒಂದು ಸ್ವಲ್ಪ ಪರಿಹಾರ ತಿಳಿಸ್ಕೊಡಿ ಗುರುಜಿ. ಆದರೆ 20 ವರ್ಷದಿಂದ ಅಂದರೆ ಇದು ಸಾರ್ವತ್ರಿಕವಾಗಿ ಎಲ್ಲರೂ ತಿಳ್ಕೊಳ್ಬೇಕಾದ ಹೆಣ್ಮಕ್ಕಳು ಈ ಬಾಣಂತನದಲ್ಲಿ ಬಹಳ ಎಚ್ಚರಿಕೆ ಆಗಿರಬೇಕು. ಬಾಣಂತನ ಮಾಡಿಕೊಳ್ಳುವಾಗ ಅವಾಗಲೇ ಸನ್ನಿ ಎಫೆಕ್ಟ್ ಆಗುವಂಥದ್ದು, ಅವಾಗಲೇ ಇಲ್ಲದ ಸಮಸ್ಯೆಗಳಾಗುವಂಥದ್ದು. ಬಾಣಂತಿಯಲ್ಲಿ ಸ್ವಲ್ಪ ಹೆಚ್ಚು ಯೋಚನೆ ಮಾಡಿಬಿಟ್ರೆ ಮಗುಗೆ ಎದೆ ಹಾಲಿರೋದಿಲ್ಲ, ನಿಮ್ಮ ಆಲೋಚನೆ ಮಾಡಬಾರದು. ಮತ್ತು ಪದಾರ್ಥಗಳನ್ನು ಸಾಧ್ಯವಾದಷ್ಟು ಮನೆಯಲ್ಲಿರ್ತಕ್ಕಂಥ ಹಿರಿಯರು ಹೇಗೆ ಬಿಸಿ ಬಿಸಿ ಪದಾರ್ಥವನ್ನು ಊಟ ಬಡಿಸ್ತಾರೋ ಅದನ್ನು ಊಟ ಮಾಡಬೇಕು. ಊಟ ಮಾಡುವಾಗ ಬಿಸಿ ನೀರನ್ನೇ ಕುಡಿಬೇಕು. ನಿಮ್ಮ ಬೆನ್ನಲ್ಲಿ ನೀವು ಊಟ ಮಾಡುವಾಗ ನಿಮ್ಮ ಬೆನ್ನಲ್ಲಿ ನೀರು ಕಿತ್ಕೋಬೇಕು. ಅಂದರೆ ಆ ಬಿಸಿ ನೀರು ನೀವು ಬಿಸಿಯಾಗಿ ಊಟ ಮಾಡುವಾಗ ಬೆನ್ನಲ್ಲಿ ನೀರು ಕಿತ್ಕೊಂಡ್ರೆ ದೇಹದಲ್ಲಿರ್ತಕ್ಕಂತಹ ಬೇಡವಾದಂತಹ ಒಂದು ಅಂಶಗಳು ಆಚೆ ಬಂದ್ಬಿಡುತ್ತೆ. ಅದಕ್ಕಿಂತ ಹೆಚ್ಚಿನಾಗಿ ಹೇಳಬೇಕಂದ್ರೆ ನೀವು ಬಾಣಂತನವನ್ನು ಹೇಗೆ ಅಚ್ಚುಕಟ್ಟಾಗಿ ಮಾಡ್ಕೊಂಡಿರ್ತೀರೋ ಅಷ್ಟು ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಇದು ಒಂದು ಭಾಗ. ಜೊತೆಗಿನ ತಲೆನೋವು 20 ವರ್ಷದಿಂದ ಅಂತ ಹೇಳ್ತಿದ್ರಿ, ಸಾಕಷ್ಟು ಮೆಡಿಸಿನ್ ತೊಗೊಂಡಿದ್ದೀವಿ ಅಂತಂದಿರಿ, ಇಷ್ಟೆಲ್ಲ ಆದರೂ ಇನ್ನೂ ಹೋಗ್ದಿರ ಇದೆ ಅಂದರೆ ಇದಕ್ಕೆ ಈಗಾಗಲೇ ಆಯುರ್ವೇದಿಕ್ಕೂ ಮಾಡಿರ್ತೀರಿ, ಅದರಲ್ಲೂ ಇದೊಂದು ಪ್ರಯೋಗ ಮಾಡಿ ನೋಡಿ. ಸಾಮಾನ್ಯಕ್ಕೆ ನೀವು ಮಾಡಬೇಕಾದ್ದು ಈ ಬೆಳ್ಳುಳ್ಳಿ ಇದೆಯಲ್ಲ, ಬೆಳ್ಳುಳ್ಳಿನ ಸ್ವಲ್ಪ ಜಜ್ಜಿಬಿಟ್ಟು ಅದ್ರ ಜೊತೆ ಒಂಚೂರು ಅರಶಿನ, ಬೆಳ್ಳುಳ್ಳಿ, ಪಚ್ಚಕರ್ಪೂರ ಈ ಮೂರನ್ನು ಸಹಿತ ಮಿಕ್ಸ್ ಮಾಡಿ ಎರಡೂ ಕಡೆಗೂ ಸಹಿತ ಹೆಬ್ಬೆಟ್ಟಲು ಚೆನ್ನಾಗಿ ಈ ಥರ ಮಸಾಜ್ ಥರ ಮಾಡಿಬಿಟ್ಟು ಅದನ್ನು ಈ ಮೂಲೆಗಳಲ್ಲಿ ಹಚ್ಚಿ ನೋಡಿ. ಇದನ್ನು ಬೆಳಿಗ್ಗೆ ಮಧ್ಯಾಹ್ನ ಸಾಯಂಕಾಲ ತಲೆನೋವಿರಲಿ ಇಲ್ದಿರಲಿ 11 ದಿವಸ ಮಾಡಿ, ಕಂಪ್ಲೀಟಾಗಿ ಅದರ ಸಮಸ್ಯೆಯಿಂದ ಆಚೆ ಬರ್ತೀರಿ ನೀವು, ಒಳ್ಳೆಯದಾಗಲಿ.